श्री गुरुभ्यो नमः हरिः ॐ श्रियपत्ते नित्या गणित गुणमाणिक्य विशदा प्रभाजालोल्लासोपहत सकलावद्यतमसे जगज्जन्मस्थेमप्रलयरचनाशीलवपुषे नमो शेषाम्नाय स्मृतिहृदयदीप्ताय हरये येन प्रादुर्भावि भूमिवलये व्यस्तारिगोसन्ततिः प्रबोधिश्रुतिपङ्कजं करुणया प्रकाशितत्वं परम् दान्तं ध्वंसमनायि साधुनिकरश्चाकारि सन्मार्गगः तेनो व्यासदिवाकरेण सततं मात्याजिमेवारसम् व्याप्तिर्यस्य निजे निजे नमः सपक्षे सपक्षे स्थितिः व्यावृत्तिश्च विपक्षतोत विषये शक्तिर्न वै बाधिते नैवास्ति प्रतिपक्षयुक्तिरतुलं शुद्धं प्रमाणं समे भूयात्तत्त्वविनिर्णयाय भगवानानन्दतीर्थो मुनिः भवति यदनुभावादेडमूकोऽपि वाग्मी जडमतिरपि जन्तुर्जायते प्राज्ञमौलेः सकलवचनचेतो देवता भारती स मम वचसि निधत्तं सन्निधिं मानसे च रमानिवासोचितवासभूमि सन्न्यायरत्नावलिजन्मभूमि वैराग्यभाग्यो मम पद्मनाभतीर्थामृताब्धिर्भवताद्विभूत्यै पदवाक्यप्रमाणज्ञन् प्रतिपादिमदच्छिदः श्रीमदक्षोभ्यतीर्थाख्यानुपतिष्ठे गुरून् मम श्रीमदानन्दतीर्थर्यसन्मनः सरसी भुवि अनुव्याख्याननलिने चञ्चरी कतिमे मनः न शब्दाब्दौ गाढाः न च निगमचर्चासु चतुराः न च न्याये प्रौढाः न च विदितवेद्या अपि वयम् परम् श्रीमत्पूर्णप्रमतिगुरुकारुण्यसरणि प्रपन्ना मान्याः स्मः किमपि च वदन्तोऽपि महताम् भगवता बादरायणेन प्राणिनाम् निःश्रेयसाय प्रणीतमपि ब्रह्ममीमांसाशास्त्रम् असाधुनिबन्धम् ददमस अवकुण्ठितत्वेन अप्रणीतमिव मन्यमानः भगवानन्दतीर्थमुनिः यथाचार्याभिप्रायम् वस्य भाष्यम् विधाय अनुभाष्यमपि करिष्यन् विलीनप्रकृतितया स्वयमन्तराय विदुरूपी अनवरतम् ईश्वरप्रवणकाय कर्णवृत्तिरपि नारायण प्रणामादिकं पारीप्सितस्यानन्तराय परिसमाप्तेः प्रचयस्य च हेतुतया अवगीतशिष्टाचारपरम्परादिना अवगतम् अवश्यं करणीयं शिष्यान् ग्राहयितुं ग्रन्थादौ निबध्नाति नारायणमिति नारायणम् निखिलपूर्णगुणैकदेहं निर्दोषमाप्यतममप्यखिलैः सुवाक्यैः अस्योद्भवादिदमशेषविशेषतोऽपि वन्द्यं सदा प्रियतमं मम सन्नमामि तमेव शास्त्रप्रभवं प्रणम्य जगद्गुरूणां गुरुमञ्जसैव विशेषतो मे परमाख्यविद्याव्याख्यां करोम्यन्वपि चाहमेव ॐ मथातो ब्रह्मजिज्ञासावों श्रुतिक्षीराब्धिमामध्या धीमं धरमहीभृता प्राप्ता न्यायसुधायेन तं जयीन्द्रमहं भजे बुधैरपि सुदुर्बोधे ग्रन्थे यन्मम साहसं तत्पारयन्तु निपुणाः गुरुपादरजक्कणाः लौकिकालौकिकफलं लक्षणामृतदोहिनीम् उर्वनुग्रहरूपं तां कामधेनुमुपास्महे मद्वोक्तिर्द्विनदी जयनीयशुभवाक्सूर्यात्मजा सङ्गमे व्याख्यास्नानमो विधाय नृहरे प्राप्य प्रसादं परं प्रापूर्णे कृतकृत्यतां गतमला विद्यादिराजादयो योगीशा कृपयन्तु ते जयमुनेर्भावस्य बोधाय मे शुकेन शान्त्यादिषु वाङ्मयेषु व्यासेन धैर्यं बुधिनोपमेयम्
మనోజజిత్య మనసాం విపత్య రఘుత్తమాఖ్యం సగురుం నమామి నదగ్ధం యస్య కౌపీనం అగ్నౌ దత్తమపి స్ఫుటం వేదవ్యాస గురుం నౌమి శ్రీవేదేశ నమస్కృతం సత్యనాథ గురు పాతు యోధీరో నవచంద్రిక నవామృత గదా తీర్థ తాండవాని వ్యచీకృపత ఆరుడస్ సహసాయతీంద్రమదవీం గత్వా చ వారాణసి తత్రత్యాన్ కుమత ప్రచార నిరతారద్వైత దిగ్ధంతిన ప్రౌఢార్థే వచనే సయుక్తి ఖచితై సంభీషయన్మోదయం సత్య ధ్యాన సుకేసరీ విజయతే పాదాశిత శ్రీపతే ప్రవోచ ద్యోతికం న్యాయ సుధా వాక్యార్థ చంద్రిక సత్య ప్రజ్ఞ గురుర్దద్యాత్ ప్రజ్ఞాం వైదాంతికీం సదా బంధుస్త్వం గురురిష్టదైవతమితి త్వత్పాద పంకేరుహం ప్రాప్తం మాం పరిపాలయేతి సతతం యాచే నిబద్ధం జని చిత్తం మద్గుణ దోష చింతన విదౌ నునం మనాత్మకృత సత్యాభిజ్ఞ గురోస్త్వదంగ్రియుగలం హిత్వా నమే సద్గతి సత్యాభిజ్ఞ కరాబ్జోత్థన్ పంచాశద్వర్ష పూజకన్ సత్య ప్రమోద తీర్థార్యాన్ నౌమిన్యాయ సునారతన్ వేదేశ ముని సత్పాద సేవా సంప్రాప్త వైభవాన్ యాదవార్యాన్ వరసుదా టీకాకారాన్ వయం నుమః పృథ్వీమండల మధ్యస్థా పూర్ణబోధమతానుగా వైష్ణవ విష్ణురుదయా తన్నమస్సే గురుం నమః ఆపాదమౌలి పర్యంతం గురూణామాకృతిం స్మరేత్ తేన విఘ్నా ప్రణశ్యంతి సిద్ధ్యంతి చ మనోరథాః శుభం ధ్యాయంతి ఏ కామాన్ గురుదేవ ప్రసాదజాన్ ఇతరాన్ ఆత్మపాపోత్థాన్ తేషాం విద్యా ఫలిష్యతి ఏరహం శుకవత్ సమ్యక్ శిక్షితోస్మి కృపారూపిః శ్రీమత్సత్యాత్మతీర్థార్యాన్ వందే విద్యా గురుం నమః మూలరామ పదాసక్తం స్వర్ణమంటపకారిణం గురుస్మరణకర్తారం వందే సత్యాత్మయోగినం స్వస్తిస్తు సతామఖిల సన్మంగళాని భవంతు శ్రీగురుభ్యో నమః హరిః ఓం. ನಿನ್ನೆಯ ಪಾಠದಲ್ಲಿ ಸುಮಾರು ಮುಕ್ಕಾಲು ಗಂಟೆ ಪಾಠವನ್ನು ಕೇಳಿದ್ದೀರಿ. ಪಾಠದ ಕೊನೆಯ ಭಾಗಕ್ಕೆ ಕರೆಂಟ್ ಹೋಯಿತಾದ್ದರಿಂದ ಆ ಯೂಟ್ಯೂಬ್ ಲಿಂಕ್ ಕಟ್ಟಾಯಿತು. ಅಲ್ಲಿಗೆ ನಾನು ಪಾಠ ನಿಲ್ಲಿಸಿದ್ದೇನೆ, ಮುಂದಿನ ಹೊಸ ಪಾಠವನ್ನು ಹೇಳಿಲ್ಲ. ಆದ್ದರಿಂದ ನಿನ್ನೆ ಆಗಿರತಕ್ಕಂಥ ಪಾಠದ ತಾತ್ಪರ್ಯ ಇಷ್ಟೇನೆ. ಶ್ರೀಮದ್ ಆಚಾರ್ಯರು ಭಾಷ್ಯದಲ್ಲಿ ಮೊದಲನೆಯ ಪಾದಕ್ಕೆ ಹೇಳುವಾಗ ಸಾಮಾನ್ಯವಾಗಿ ಹೇಳಿದರು, ಏನಂತ, ಕರ್ಮನಾಶಾಖ್ಯಂ ಫಲಂ ಅಸ್ಮಿನ್ ಪಾದೇ ಉಚ್ಚತೆ ಅಂತ ಹೇಳಿದರು. ಕರ್ಮನಾಶವೆಂಬ ಫಲವನ್ನು ಮೊದಲನೇ ಪಾದದಲ್ಲಿ ವಿಷಯವಾಗಿ ಹೇಳ್ತಾ ಇದ್ದಾರೆ. ಇವರಿಗೆ ಕರ್ಮನಾಶ, ಅವರಿಗೆ ಕರ್ಮನಾಶ ಪ್ರತ್ಯೇಕವಾಗಿ ಯಾವುದೂ ಹೇಳಿಲ್ಲ, ಸಾಮಾನ್ಯರು ಒಟ್ಟು ಕರ್ಮನಾಶ ಎಂಬ ಫಲ ಹೇಳ್ತಾ ಇದ್ದಾರೆ. ಆದರೆ ಎರಡನೇ ಪಾದದಲ್ಲಿ ಮಾತ್ರ ಆಚಾರ್ಯರು ಏನು ಮಾಡಿದರು ಅಂತಂದರೆ, ದೇವಾನಾಂ ಮೋಕ್ಷ ಉತ್ಕ್ರಾಂತಿಶ್ಚ ಅಸ್ಮಿನ್ ಪಾದೇ ಉಚ್ಚತೆ ಅಂತ ಹೇಳಿದರು. ಭಾಷ್ಯದಲ್ಲಿ ದೇವತೆಗಳಿಗೆ ಮೋಕ್ಷ, ಉಳಿದವರಿಗೆ ಉತ್ಕ್ರಾಂತಿ. ಯಾತಕ್ಕೆ ಹೀಗೆ ವಿಭಾಗ ಮಾಡಿ ಹೇಳಿದರು ಅಂತಂದರೆ, ಅದಕ್ಕೆ ಆಚಾರ್ಯರು ಉತ್ತರ ಕೊಟ್ಟಿರಲಿ, ದೇವಾನಾಂ ಚ ಮನುಷ್ಯಾಣಾಂ ಏತಾವತ್ ಸಮಮೇವಹಿ ಉತ್ಕ್ರಾಂತಿ ಮಾರ್ಗವು ದೇವಾನಾಂ ನ ಪ್ರಾಯೇಣ ಭವಿಷ್ಯತಃ ಎಂಬ ಅನುವ್ಯಾಖ್ಯಾನ ಶ್ಲೋಕ ಹೊರಟಿತು. ದೇವತೆಗಳಿಗೆ ಕರ್ಮನಾಶ, ಮನುಷ್ಯರಿಗೆ ಇತರರು ದೇವತೆಗಳಿಂದ ಭಿನ್ನರಾದವರು ಕರ್ಮನಾಶ ಅಂದರೆ ಕರ್ಮನಾಶವೆಂಬ ಫಲ ಅದು ಎಲ್ಲರಿಗೂ ಸಮಾನವೇ. ಅದು ದೇವತೆಗಳಿಗೆ ಸರಿ, ಋಷಿಗಂಧರ್ವರು ಮನುಷ್ಯರು ಎಲ್ಲರಿಗೂ ಕರ್ಮನಾಶವಾಗಲೇಬೇಕು. ಆದ್ದರಿಂದ ಕರ್ಮನಾಶಾಖ್ಯಂ ಫಲಂ ಅಸ್ಮಿನ್ ಪಾದೇ ಉಚ್ಚತೆ ಅಂತ ಪ್ರಥಮ ಪಾದದಲ್ಲಿ ಸಾಮಾನ್ಯನೇ ಹೇಳಿತ್ತು. ಆದರೆ ಎರಡನೇ ಪಾದದ ವಿಚಾರ ಉತ್ಕ್ರಾಂತಿ ಎಂಬ ವಿಚಾರ, ಮೂರನೇ ಪಾದದ ವಿಚಾರ ಮಾರ್ಗವೆಂಬ ವಿಚಾರ, ಅಂದರೆ ಎರಡನೇ ಪಾದದ್ದು ದೇಹದಿಂದ ಉತ್ಕ್ರಮಣ, ಮಾರ್ಗ ಅಂದರೆ ಅರ್ಚಿರಾದಿ ಮಾರ್ಗಗಳಿಗೆ ಹೋಗತಕ್ಕಂಥದ್ದು, ಇದು ಪ್ರಾಯ ದೇವತೆಗಳಿಗೆ ಇಲ್ಲ. ಅದಕ್ಕಾಗಿ ದೇವತೆಗಳಿಗೆ ಮೋಕ್ಷ,
ಉಳಿದವರಿಗೆ ಉತ್ಕ್ರಾಂತಿ ಮಾರ್ಗಗಳು ಎಂಬುವ ವಿಚಾರ ಇಲ್ಲಿ ಹೇಳ್ತಾ ಇದ್ದೇವೆ ಅಂತ. ಈ ಕಾರಣಕ್ಕಾಗಿ ಅಂದ್ರೆ ದೇವತೆಗಳಿಗೆ ಉತ್ಕ್ರಾಂತಿ ಮಾರ್ಗಗಳು ಪ್ರಾಯ ಇಲ್ಲ. ಆ ಕಾರಣಕ್ಕಾಗಿ ಇಲ್ಲಿ ಎರಡನೇ ಪಾದದಲ್ಲಿ ಪ್ರತ್ಯೇಕವಾಗಿ ವಿಭಾಗ ಮಾಡಿ ಆಚಾರ್ಯರು ಹೇಳಿದ್ದಾರೆ, ದೇವಾನಾಂ ಮೋಕ್ಷ ಉತ್ಕ್ರಾಂತಿಶ್ಚ ಅಸ್ಮಿನ್ ಪಾದೇ ಉಚ್ಚತೆ ಅಂತ ಹೇಳಿದ್ದಾರೆ. ವಿಭಾಗ ಏನು ಹೇಳಿದ್ದು ಅತ್ಯಂತ ಯುಕ್ತವೇ ಅಂತ ಇಲ್ಲಿಯವರೆಗೂ ನಿನ್ನೆ ಸಾಯಂಕಾಲದ ಪಾಠ ಆಗಿದೆ. ಇವತ್ತಿನ ಪಾಠ ನೋಡಿ, ಅನೇನ ಮಾರ್ಗೋಗಮ್ಯಂಚ ಅಸ್ಮಿನ್ ಪಾದೇ ಉಚ್ಚತೆ. ಇಲ್ಲಿಯೂ ಕೂಡ ವಿಭಾಗ ಏನೇ ಹೇಳಿದ್ದಾರೆ ಮೂರನೇ ಪಾದದಲ್ಲಿ. ಆಚಾರ್ಯರು ಭಾಷ್ಯದಲ್ಲಿ ಹೇಳುವಾಗ ಮೂರನೇ ಪಾದದ ವಿಷಯ ಏನು, ಮಾರ್ಗ ಮತ್ತು ಗಮ್ಯಸ್ಥಾನ ಯಾವುದು ಎಂಬುವ ವಿಚಾರವನ್ನ ಮೂರನೇ ಪಾದದಲ್ಲಿ ಹೇಳ್ತಾ ಇದ್ದಾರೆ ಸೂತ್ರಕಾರರು ಅಂತ ಆಚಾರ್ಯರು ಆ ಸೂತ್ರಕ್ಕೆ ಅವತರಣಿಕೆ ಕೊಟ್ಟಿದ್ದಾರೆ ಮೂರನೇ ಪಾದದ ಆರಂಭದಲ್ಲಿ. ಮಾರ್ಗೋ ಗಮ್ಯಂಚ ಅಸ್ಮಿನ್ ಪಾದೇ ಉಚ್ಚತೆ ಇತ್ಯೇತದ್ ಭಾಷ್ಯಮಪಿ. ಈ ಒಂದು ಮೂರನೇ ಪಾದದ ಆರಂಭದ ಶ್ರೀಮದ್ ಆಚಾರ್ಯರ ಬ್ರಹ್ಮಸೂತ್ರ ಭಾಷ್ಯವೂ ಕೂಡ ದೇವೌ ವ್ಯತಿರಿಕ್ತಾನ ಮಾರ್ಗ ಸರ್ವೇಷಾಂ ಗಮ್ಯಂಚ ಇತಿ ವ್ಯಾಖ್ಯೇಯಂ ಇತಿ ಸೂಚಿತಂ ಭವತಿ. ಇಲ್ಲಿಯೂ ಅಷ್ಟೇನೆ ನೋಡಿ, ಮಾರ್ಗ ಅಂದ್ರೆ ದೇವತೆಗಳಿಂದ ಭಿನ್ನರಾದವರಿಗೆಲ್ಲ ಮಾರ್ಗ, ಮನುಷ್ಯರು ಋಷಿಗಂಧರವರು ಅವರಿಗೆಲ್ಲ ಅರ್ಚಿರಾದಿ ಮಾರ್ಗ ಕ್ರಮೇಣ ಅವರು ಹೋಗ್ತಾರೆ. ಆದರೆ ದೇವತೆಗಳಿಗೆ ಮಾರ್ಗ ಇಲ್ಲ ಇಲ್ಲಿ. ಮಾರ್ಗ ಹೇಳಿದ್ದು ದೇವವು ವ್ಯತಿರಿಕ್ತರಾದವರಿಗೆ. ಗಮ್ಯವಾದ ವಿಷಯ ಗಮ್ಯಸ್ಥಾನದ ಬಗ್ಗೆನೂ ಕೂಡ ಮೂರನೇ ಪಾದದಲ್ಲಿ ಹೇಳ್ತಾ ಇದ್ದಾರೆ. ಈ ಗಮ್ಯ ಅಂದ್ರೆ ಹೊಂದಲ್ಪಡಬೇಕಾದ ವಸ್ತುವನ್ನ ಹೊಂದೋದು, ಇದು ದೇವವು ವ್ಯತಿರಿಕ್ತರಾದವರಿಗೆ ಮಾತ್ರ ಅಲ್ಲ ಎಲ್ಲರಿಗೂ. ಸರ್ವೇಷಾಂ ಗಮ್ಯಂಚ ಅಂತ ಅಭಿಪ್ರಾಯ, ಎಲ್ಲರಿಗೂ ಕೂಡ ಗಮ್ಯ ಅಂದ್ರೆ ಮುಖ್ಯವಾಗಿ ಪರಮಾತ್ಮನೇ ಗಮ್ಯನಾದವನು, ಪ್ರಾಪ್ತಿಸ್ಥಾನನಾದವನು ಭಗವಂತನೇ. ಆ ಗಮ್ಯ ಎಂಬ ವಿಚಾರ ಅಂದ್ರೆ ಹೊಂದಲ್ಪಡುವ ವ್ಯಕ್ತಿ ಅದು ಪರಮಾತ್ಮ. ಅದು ದೇವತೆಗಳಿಗಿಲ್ಲ ಬೇರೆಯವರಿಗೆ ಮಾತ್ರ ಉಂಟು, ಅಥವಾ ಬೇರೆಯವರಿಗೆ ಮಾತ್ರ ಗಮ್ಯನಾದವನು ಪರಮಾತ್ಮ ದೇವತೆಗಳಿಂದ ಗಮ್ಯನಲ್ಲ, ಹಾಗೆಲ್ಲ ಅರ್ಥ ಅಲ್ಲ. ಗಮ್ಯದ ಬಗ್ಗೆ ಅಂದ್ರೆ ಹೊಂದಲ್ಪಡುವ ಸ್ಥಾನದ ಬಗ್ಗೆ, ಅದು ಎಲ್ಲರಿಗೂ ಸಂಬಂಧಪಟ್ಟ ವಿಷಯ. ಅಂದ್ರೆ ದೇವತೆಗಳ ಗಮ್ಯಸ್ಥಾನ ಯಾವುದು, ಮನುಷ್ಯರ ಗಮ್ಯಸ್ಥಾನ, ಒಟ್ಟು ಗಮ್ಯಸ್ಥಾನವನ್ನ ಹೇಳ್ತಾ ಇದ್ದಾರೆ. ಅದು ಎಲ್ಲರಿಗೂ ಸಮಾನ. ಅಂದ್ರೆ ಕರ್ಮನಾಶವೆಂಬ ಫಲ ದೇವತೆಗಳಿಗೆ, ದೇವವು ವ್ಯತಿರಿಕ್ತ ಮನುಷ್ಯಾದಿಗಳಿಗೆ, ಇಬ್ಬರಿಗೂ ಹೇಗೆ ಸಮಾನವೋ ಹಾಗೆ ಗಮ್ಯವಾದ ವಿಚಾರವೂ ಕೂಡ ಇಬ್ಬರಿಗೂ ಸಮಾನ. ದೇವತೆಗಳಿಗೂ ಗಮ್ಯನಾದವನು ಪರಮಾತ್ಮ, ದೇವವು ವ್ಯತಿರಿಕ್ತರಾದವರಿಗೂ ಗಮ್ಯನಾದವನು ಪರಮಾತ್ಮ. ನೋಡಿ ಅನೇನ ಅಂದ್ರೆ ಅಲ್ಲಿ ಎರಡನೇ ಪಾದದಲ್ಲಿ ದೇವತೆಗಳಿಗೆ ಮೋಕ್ಷ ಉಳಿದವರಿಗೆ ಉತ್ಕ್ರಾಂತಿ ಅಂತ ಹೇಳಿದಂತೆ ಮೂರನೇ ಪಾದದ ಭಾಷ್ಯಕ್ಕೂ ಹೀಗೆ ಅರ್ಥ ಮಾಡಿಕೊಳ್ಳಬೇಕು. ಮಾರ್ಗೋ ಗಮ್ಯಂಚ ಅಸ್ಮಿನ್ ಪಾದೇ ಉಚ್ಚತೆ ಇತ್ತೇ ತದ್ ಭಾಷ್ಯಮಪಿ. ಈ ಭಾಷ್ಯವನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು, ಟೀಕಾರಾಯರು ಬರೀತಾ ಇದ್ದಾರೆ, ದೇವವು ವ್ಯತಿರಿಕ್ತಾನಾಂ ದೇವತೆಗಳಿಂದ ಭಿನ್ನರಾದವರಿಗೆ ಮಾರ್ಗ ಮತ್ತು ಸರ್ವೇಷಾಂ ದೇವತೆಗಳು ದೇವವು ವ್ಯತಿರಿಕ್ತರಾದವು ಇನ್ನು ಉಳಿದವರಿಗೆಲ್ಲರಿಗೂ ಕೂಡ ಗಮ್ಯ ಅದು ಸಮಾನ. ಅಂದ್ರೆ ಗಮ್ಯವಾದ ವಿಷಯದ ಬಗ್ಗೆ ಹೇಳತಕ್ಕಂಥದ್ದು ಸಮಾನ. ದೇವತೆಗಳಿಗೂ ಗಮ್ಯಸ್ಥಾನ ಉಂಟು, ದೇವವು ವ್ಯತಿರಿಕ್ತರಾದವರಿಗೂ ಗಮ್ಯಸ್ಥಾನ ಉಂಟು ಅಂತ ತಿಳಿದುಕೊಳ್ಳಬೇಕು. ಇತಿ ವ್ಯಾಖ್ಯೇಯಂ ಇತಿ ಸೂಚಿತಂ ಭವತಿ. ಈ ರೀತಿ ಸೂಚನೆ ಮಾಡಿದಂಗಾಯಿತು. ಸ್ಫುಟಂಚ ಏತದ್ ವಕ್ಷತಿ ಅಂತಾರೆ ಟೀಕಾರಾಯರು. ಯಾವುದು ಗಮ್ಯಸ್ಥಾನ, ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾರೆ, ಅದನ್ನು ನಾವು ವಿಸ್ತಾರವಾಗಿ ಮುಂದೇನೆ ಹೇಳ್ತಾ ಇದ್ದೇವೆ ಅಂತಂದ್ರು. ಅಂದ್ರೆ ಏತತ್ ಸ್ಫುಟಂಚ ವಕ್ಷತಿ, ಇದನ್ನ ಸ್ಪಷ್ಟವಾಗಿ ನಾವು ಮುಂದೇನೆ ಹೇಳ್ತಾ ಇದ್ದೇವೆ ಅಂತ. ಎಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ ಅಂತಂದ್ರೆ ಇದರ ಮುಂದಿನ ಪಾದದಲ್ಲಿ, ಮೂರನೇ ಪಾದದಲ್ಲಿ ಅದನ್ನು ಹೇಳ್ತಾ ಇದ್ದೇವೆ. ಮೂರನೇ ಪಾದದಲ್ಲಿ ಅದನ್ನು ಬರೆದಿದ್ದಾರೆ ರಾಘವೇಂದ್ರ ಸ್ವಾಮಿಗಳು. ಅಂದ್ರೆ ಪರಿಮಳದಲ್ಲಿ ಸ್ಪಷ್ಟವಾಗಿ ಈ ಗಮ್ಯಸ್ಥಾನದ ಬಗ್ಗೆ, ಏ ಶರೀರಾದ ಉತ್ಕ್ರಾಂತಾಹ ಮಾನುಷಾಹ ನೋಡ್ರಿ, ಯಾರು ಶರೀರದಿಂದ ಉತ್ಕ್ರಮಣ ಹೊಂದಿದ ಮನುಷ್ಯರು ಮೊದಲಾದವರಿದ್ದಾರೋ, ಏ ಶರೀರಾದ ಉತ್ಕ್ರಾಂತಾಹ ಮಾನುಷಾಹ ಪರಿಮಳ ವಾಕ್ಯ, ತೇಷಾಂ ಅವರಿಗೆ ಭಗವಲ್ಲೋಕ ಗಮನಾರ್ಥ ಮಾರ್ಗ, ಭಗವಂತನ ಲೋಕಕ್ಕೆ ಹೋಗೋದಕ್ಕಾಗಿ ಒಂದು ಮಾರ್ಗ. ಏ ಕರ್ಮಣ ದೇಹಾಚ್ಚ ವಿಮುಕ್ತ, ಯಾರು ಕರ್ಮ ನಾಶ ಮಾಡಿಕೊಂಡು ಈ ದೇಹದಿಂದ ವಿಮುಕ್ತರಾಗಿದ್ದಾರೆ, ತೇಷಾಂ ಸರ್ವೇಶಾಮಪಿ ಅವರೆಲ್ಲರಿಗೂ ಕೂಡ ಗಮ್ಯಂ ಇದಂ
ಉಭಯಂ ಏತತ್ ಪಾದೋದಿತಂ, ಅಂದರೆ ಇಬ್ಬರಿಗೂ ಸಮಾನವಾದ ಗಮ್ಯಸ್ಥಾನ ಅಂಬೋದನ್ನ ಹೇಳ್ತಾ ಇದ್ದಾರೆ ಈ ಪಾದದಲ್ಲಿ ಅಂತ. ಇದನ್ನು ವಿಸ್ತಾರವನ್ನು ಮಾಡ್ತಾ ಇದ್ದಾರೆ ಅಂತ ಅಭಿಪ್ರಾಯ. ಎಲ್ಲಿ ವಿಸ್ತಾರ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾದವಾರ್ಯರು ಕೂಡ ತಿಳಿಸಿಕೊಡ್ತಾ ಇದ್ದಾರೆ. ಒಂದು ಶ್ಲೋಕ ಇದೆ, ಏನು ಶ್ಲೋಕ ಅಂತಂದ್ರೆ ಉತ್ಕ್ರಾಂತಿ ಮಾರ್ಗಶ್ಚ ವಿಮುಕ್ತಿ ಗಮ್ಯಂ ಅಂಬೋದನ್ನ ಹೇಳ್ತಾ ಇದ್ದಾರೆ. ಉತ್ಕ್ರಾಂತಿ ಮಾರ್ಗಶ್ಚ ವಿಮುಕ್ತ ಗಮ್ಯಂ, ಉತ್ಕ್ರಾಂತಿ ಮಾರ್ಗಶ್ಚ ವಿಮುಕ್ತ ಗಮ್ಯಂ ಎಂಬುವ ಶ್ಲೋಕಗಳಿಂದ ಮುಂದೆ ಇದರ ವಿಸ್ತಾರವಾದ ವಿಚಾರವನ್ನು ಹೇಳ್ತಾ ಇದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು. ಇಷ್ಟ ಅಭಿಪ್ರಾಯ. ಅಂತೂ ನೋಡಿ, ನಾನು ಸಂಕ್ಷೇಪವಾಗಿ ಹೆಡ್ಲೈನ್ಸ್ ಮಾತ್ರ ಹೇಳ್ತೇನೆ. ದೇವತೆಗಳು, ದೇವತೆಗಳಿಂದ ಭಿನ್ನರಾದ ಋಷಿ ಗಂಧರ್ವ ಮನುಷ್ಯರು ಎಲ್ಲರಿಗೂ ಸಮಾನವಾದ ಕರ್ಮಕ್ಷಯವೆಂಬ ಫಲವನ್ನ ಮೊದಲನೇ ಪಾದದಲ್ಲಿ ಹೇಳಿದರು. ಎರಡನೇ ಪಾದದ ವಿಷಯ ಏನು? ದೇವತೆಗಳ ಮೋಕ್ಷ ಮತ್ತು ದೇವವು ವ್ಯತಿರಿಕ್ತರಾದವರಿಗೆ ದೇಹದಿಂದ ಉತ್ಕ್ರಮಣವಾಗತಕ್ಕಂಥ ವಿಚಾರವನ್ನ ಈ ರೀತಿ, ದೇವತೆಗಳಿಗೆ ಮೋಕ್ಷ, ದೇವತೆಗಳಿಗಿಲ್ಲದ ಉತ್ಕ್ರಾಂತಿ, ದೇಹದಿಂದ ಉತ್ಕ್ರಾಂತಿ ಎಂಬ ಆ ಇನ್ನೊಂದು ಫಲವನ್ನ ದೇವವು ವ್ಯತಿರಿಕ್ತರಾದವರಿಗೆ ಋಷಿ ಗಂಧರ್ವ ಮನುಷ್ಯರಿಗೆಲ್ಲ ಆ ಉತ್ಕ್ರಾಂತಿಯನ್ನು ಹೇಳ್ತಾ ಇದ್ದಾರೆ. ಮೂರನೇ ಪಾದದ ವಿಚಾರ ಏನು? ದೇವತೆಗಳಿಂದ ಭಿನ್ನರಾದವರಿಗೆ ಮಾರ್ಗ, ಇನ್ನು ಎಲ್ಲರಿಗೂ ಸಾಮಾನ್ಯವಾಗಿ ಗಮ್ಯಸ್ಥಾನ, ಅದರ ಬಗ್ಗೆ ಮೂರನೇ ಪಾದದಲ್ಲಿ ಹೇಳ್ತಾ ಇದ್ದಾರೆ. ಇಷ್ಟು ಮೂರು ಪಾದಗಳ ವಿಚಾರ ಆಯಿತು. ಇದಾದ ಮೇಲೆ ಮುಂದೆ ಒಟ್ಟು ಹಾಗಾದರೆ ನಾಲ್ಕನೇ ಅಧ್ಯಾಯದಲ್ಲಿ ಯಾವ ಯಾವ ಪಾದದಲ್ಲಿ ಏನೇನು ಹೇಳ್ತಾ ಇದ್ದಾರೆ? ನಾಲ್ಕು ಪಾದಗಳು ಉಂಟಲ್ಲ ನಾಲ್ಕನೇ ಅಧ್ಯಾಯದಲ್ಲಿ, ನಾಲ್ಕು ಪಾದಗಳಿಗೆ ಯಾವುದ್ಯಾವುದು ವಿಷಯ ಅದನ್ನು ಸಂಗ್ರಹ ಮಾಡಿ ಆಚಾರ್ಯರು ಒಂದೇ ಕಡೆ ತಿಳಿಸ್ತಾ ಇದ್ದಾರೆ ಈ ಮುಂದಿನ ಅನುವ್ಯಾಖ್ಯಾನ ಶ್ಲೋಕದಲ್ಲಿ. ನೋಡಿ ಟೀಕಾರಾಯರ ವಾಕ್ಯ ಅವತರಣಿಕ, ಭವತು ಇದಂ ಪ್ರತಿಪಾದ್ಯಂ. ಆಗಲಿ, ದೇವತೆಗಳಿಗೆ ಮೋಕ್ಷ, ಬೇರೆಯವರಿಗೆಲ್ಲ ಉತ್ಕ್ರಾಂತಿಯ ವಿಚಾರವನ್ನು ಎರಡನೇ ಪಾದದಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಂತೋಷ. ಏತತ್ ಹೇಳ್ತಾ ಇದ್ದಾರೆ, ಏತತ್ ಪ್ರತಿಪಾದನೆ ಕಾ ಸಂಗತಿ, ಅದನ್ನ ಪ್ರತಿಪಾದನೆ ಮಾಡೋದಕ್ಕೆ ಸಂಗತಿ ಏನು ಅಂತ. ಕರ್ಮಕ್ಷಯ ಹೇಳಿ ಆದ ಮೇಲೆ ದೇವತೆಗಳಿಗೆ ಮೋಕ್ಷ, ದೇವವು ವ್ಯತಿರಿಕ್ತರಾದವರಿಗೆ ಉತ್ಕ್ರಾಂತಿ ಎಂಬ ವಿಚಾರವನ್ನ ಇಲ್ಲಿ ಸಮರ್ಥನೆ ಮಾಡೋದಕ್ಕೆ ಏನು ಸಂಗತಿ ಏನಪ್ಪ ಅಂತ ಪ್ರಶ್ನೆ. ಏನು ಸಂಗತಿ? ಸಂಗತಿ ಏನು? ಏತತ್ ಪ್ರತಿಪಾದನೆ ಕಾ ಸಂಗತಿ ಇತ್ಯತಃ, ಹೀಗೆ ಪ್ರಶ್ನೆ ಬಂದರೆ ಪ್ರಸಂಗ, ಪ್ರಸಂಗಾನುಸಾರೇಣ ಪಾದ ಚತುಷ್ಟಯಸ್ಯಾಪಿ ಸಂಗತಿ ಮಾಹ. ಕರ್ಮಕ್ಷಯ ಎಂಬ ಫಲವನ್ನ ಮೊದಲನೇ ಪಾದದಲ್ಲಿ ಹೇಳಿದ ನಂತರ ಎರಡನೇ ಪಾದದಲ್ಲಿ ಉತ್ಕ್ರಾಂತಿ ಯಾತಕ್ಕೆ ಹೇಳಿದರು? ಉತ್ಕ್ರಾಂತಿ ಎಂಬ ವಿಷಯವನ್ನು ಎರಡನೇ ಪಾದದಲ್ಲಿ ಯಾತಕ್ಕೆ ಹೇಳಿದರು ಅಂಬುವ ಹೇಳುವ ಒಂದು ಪ್ರಸಂಗ ಇದ್ದಿದ್ದರಿಂದ ಎರಡನೇ ಪಾದದಲ್ಲಿ ಉತ್ಕ್ರಾಂತಿ ಬಗ್ಗೆ ಯಾತಕ್ಕೆ ಬಂತು ಎಂಬ ಪ್ರಸಂಗ ಇರೋದ್ರಿಂದ ಪ್ರಸಂಗವಶಾತ ನಾಲ್ಕೂ ಪಾದದಲ್ಲಿ ಬರತಕ್ಕಂಥ ವಿಷಯಗಳೇನು, ಆ ನಾಲ್ಕೂ ಪಾದಗಳಿಗೂ ಇರತಕ್ಕಂಥ ಸಂಗತಿಗಳೇನು, ಏನು ಸಂಬಂಧ ಒಂದೊಂದು ಪಾದಕ್ಕೆ, ಆ ನಾಲ್ಕೂ ಪಾದಗಳ ಸಂಗತಿಯನ್ನ ಪ್ರಸಂಗವಶಾತ ಸಂಗ್ರಹ ಮಾಡಿ ಆಚಾರ್ಯರು ಇಲ್ಲಿ ಏಕತ್ರ ಹೇಳ್ತಾ ಇದ್ದಾರೆ. ಪ್ರಸಂಗಾತ ಪಾದ ಚತುಷ್ಟಯಸ್ಯಾಪಿ, ಸಂಗತಿ ಹೇಳೋ ಪ್ರಸಂಗ ಬಂತಾದ್ದರಿಂದ ನಾಲ್ಕೂ ಪಾದದ ಸಂಗತಿಯನ್ನ ಹೇಳ್ತಾ ಇದ್ದಾರೆ. ಪಾದ ಚತುಷ್ಟಯಸ್ಯಾಪಿ ಸಂಗತಿ ಮಾಹ, ನಾಲ್ಕೂ ಪಾದಗಳ ಸಂಗತಿಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಕರ್ಮೇತಿ ಅಂತ ಅಭಿಪ್ರಾಯ. ಶ್ಲೋಕ ಹೇಳಿ ಅರ್ಥ ತಿಳಿಯೋಣ. ಕರ್ಮಕ್ಷಯಸ್ತಥೋ ಕ್ರಾಂತಿ ಹೇಳಿ ಶ್ಲೋಕ. ಕರ್ಮಕ್ಷಯಸ್ತಥೋ ಕ್ರಾಂತಿ ಮಾರ್ಗೋ ಭೋಗ ಚತುಷ್ಟಯಂ ಫಲಂ ಮೋಕ್ಷ ಇತಿ ಪ್ರೋಕ್ತಂ. ಪ್ರೋಕ್ತಂ ಒಂದು ಪಾಠ, ಅಥವಾ ಫಲಂ ಮೋಕ್ಷ ಇತಿ ಪ್ರೋಕ್ತ ಇನ್ನೊಂದು ಪಾಠವೂ ಉಂಟು. ಕ್ರಮಾತ್ಪಾದೇಶು ಚೋದಿತ, ಚೋದಿತಂ ಅಂತ ಒಂದು ಪಾಠ, ಚೋದಿತ ಅಂತ ಇನ್ನೊಂದು ಪಾಠ. ಕ್ರಮಾತ್ಪಾದೇಶು ಚೋದಿತ, ಕ್ರಮಾತ್ಪಾದೇಶು ಚೋದಿತಂ, ಎರಡು ರೀತಿನೂ ಹೇಳಿದ್ದಾರೆ ಪುಲ್ಲಿಂಗ ನಪುಂಸಕರಿಂದ. ಇರಲಿ, ಏನ್ ಅಭಿಪ್ರಾಯ ಅಂದ್ರೆ ನೋಡಿ, ಶ್ಲೋಕಾರ್ಥ ಇಷ್ಟೇನೆ. ಕರ್ಮಕ್ಷಯ, ಕರ್ಮಕ್ಷಯ ಎಂಬುದ ಬಗ್ಗೆ, ಕರ್ಮಕ್ಷಯ ಎಂಬ ಫಲವನ್ನ ಮೊದಲನೇ ಪಾದದಲ್ಲಿ, ತಥಾ ಅದೇ ರೀತಿ ಟೀಕಾ ಬರೋರು ಕೆಳಗಡೆ, ತಥಾ ಶಬ್ದ ಸಮುಚ್ಚಯೇ
ಸಮುಚ್ಚಯ ಎಂಬ ಅರ್ಥದಲ್ಲಿ ತಥಾ ಶಬ್ದ. ಮತ್ತು ಹಾಗೂ ಒಂದು ಕನ್ನಡದಾಗ ಅಂತೀವೋ ಇಲ್ಲೋ. ಅಂದ್ರೆ ಕರ್ಮಕ್ಷಯ ಎಂಬ ಫಲವನ್ನು ಮೊದಲನೇ ಪಾದದಲ್ಲಿ, ತಥಾ ಮತ್ತು ಹಾಗೆ ಉತ್ಕ್ರಾಂತಿ, ಉತ್ಕ್ರಾಂತಿ ಎಂಬ ವಿಚಾರವನ್ನು ಎರಡನೇ ಪಾದದಲ್ಲಿ, ಮಾರ್ಗ ಮೂರನೇ ಪಾದದಲ್ಲಿ ಮಾರ್ಗ, ಭೋಗ ಭೋಗವನ್ನು ನಾಲ್ಕನೇ ಪಾದದಲ್ಲಿ. ಈ ರೀತಿ ಮೋಕ್ಷ ಎಂಬುದು ನಾಲ್ಕು ವಿಧವಾಗಿದೆ ಒಟ್ಟು. ಕರ್ಮಕ್ಷಯ ಮಾರ್ಗ, ಮೊದಲನೆಯದ್ದು ಕರ್ಮಕ್ಷಯ, ಎರಡನೆಯದ್ದು ಉತ್ಕ್ರಾಂತಿ, ಮೂರನೆಯದ್ದು ಮಾರ್ಗ, ನಾಲ್ಕನೆಯದ್ದು ಭೋಗ. ಕರ್ಮಕ್ಷಯ ತಥೋತ್ಕ್ರಾಂತಿ, ಮಾರ್ಗೋ ಭೋಗ ಚತುಷ್ಟಯಂ. ಕರ್ಮಕ್ಷಯ, ಉತ್ಕ್ರಾಂತಿ, ಮಾರ್ಗ, ಭೋಗ, ಈ ರೀತಿ ಚತುಷ್ಟಯಂ ಮೋಕ್ಷ ಇತಿ ಫಲಂ. ನಾಲ್ಕು ವಿಧವಾದ ಫಲವೇ ಅದನ್ನು ಮೋಕ್ಷ ಮೋಕ್ಷ ಅಂತ ಕರೀತಾ ಇದ್ದಾರೆ. ಕ್ರಮಾತ್ ಪಾದೇಶು ಚೋದಿತಂ ಚೋದಿತ. ಈ ನಾಲ್ಕು ಫಲಗಳನ್ನೇ ಕ್ರಮವಾಗಿ ನಾಲ್ಕು ಪಾದಗಳಲ್ಲಿ ಹೇಳ್ತಾ ಇದ್ದಾರೆ ಅಂತ ಅಭಿಪ್ರಾಯ. ಅಂದ್ರೆ ಒಟ್ಟು ಮೋಕ್ಷ ಅಂದ್ರೆ ನಾಲ್ಕು ಬಗೆಯ ಮೋಕ್ಷ ಉಂಟು. ಕರ್ಮಕ್ಷಯ ಎಂಬ ಫಲ ಹೇಳುವ ಮೋಕ್ಷ ಅಂದ್ರೆ ಕರ್ಮಕ್ಷಯ ಎಂಬ ಮೋಕ್ಷ, ಉತ್ಕ್ರಾಂತಿ ಎಂಬ ಮೋಕ್ಷ, ಮಾರ್ಗವೆಂಬ ಮೋಕ್ಷ, ಭೋಗವೆಂಬ ಮೋಕ್ಷ. ಈ ನಾಲ್ಕು ವಿಧವಾದ ಮೋಕ್ಷಗಳ ಬಗ್ಗೆ ಕ್ರಮವಾಗಿ ಒಂದೊಂದನ್ನ ಒಂದೊಂದು ಪಾದದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಕ್ರಮಾತ್ ಪಾದೇಶು ಚೋದಿತ ಎಂಬ ಮಾತನ್ನ ತಿಳಿಸಿಕೊಡ್ತಾ ಇದ್ದಾರೆ. ನೋಡಿ ಟೀಕರಾಯರು ಬರೀತಾರೆ ಈ ಅರ್ಥವನ್ನು. ನಾ ಶ್ಲೋಕಕ್ಕೆ ಹೇಳಿದೆ ಟೀಕರ ಅರ್ಥವೇ. ತಥಾ ಶಬ್ದ ಸಮುಚ್ಚಯ ಎಂಬ ಅರ್ಥದಲ್ಲಿ ತಥಾ ಶಬ್ದ ಸಮುಚ್ಚಯ ಉತ್ಕ್ರಾಂತಿ ಶಬ್ದೇನ, ಉತ್ಕ್ರಾಂತಿ ಎಂಬ ಶಬ್ದದಿಂದ ದೇವತದಿತರ ಸಾಧಾರಣ ಚರಮದೇಹ ನಾಶ ಲಕ್ಷತೆ. ನೋಡಿ ಉತ್ಕ್ರಾಂತಿ ಉತ್ಕ್ರಾಂತಿ ಅಂದ್ರೆ ಏನು ಅರ್ಥ ಮಾಡಿಕೊಳ್ಬೇಕು ನಾವು? ದೇವತೆಗಳು ಮತ್ತು ಅವರಿಂದ ಭಿನ್ನರಾದವರು ಋಷಿ ಗಂಧರ್ವ ಮನುಷ್ಯ ಮೊದಲಾದವರಿಗೆ ಎಲ್ಲರಿಗೂ ಸಾಧಾರಣವಾದ ಚರಮದೇಹ ನಾಶ ಅಂಬೋದನ್ನೇ ಇಲ್ಲಿ ಉತ್ಕ್ರಾಂತಿ ಎಂಬ ಶಬ್ದದಿಂದ ನಾವು ಸ್ವೀಕಾರ ಮಾಡಬೇಕು. ದೇಹೋತ್ಕ್ರಮಣ ಇಲ್ಲಿ ಉತ್ಕ್ರಾಂತಿ ಉತ್ಕ್ರಾಂತಿ ಅಂದ್ರೆ ದೇಹದಿಂದ ಉತ್ಕ್ರಮಣ ಅಂತ ಇಷ್ಟು ಮಾತ್ರ ಅಭಿಪ್ರಾಯವಲ್ಲ. ಒಟ್ಟು ಕರ್ಮಕ್ಷಯಸ್ತಥೋತ್ಕ್ರಾಂತಿ, ಉತ್ಕ್ರಾಂತಿ ಎರಡನೇ ಪಾದದಲ್ಲಿ ಪ್ರತಿಪಾದ್ಯವಾದ ಉತ್ಕ್ರಾಂತಿ ಎಂಬ ಫಲ. ಉತ್ಕ್ರಾಂತಿ ಅಂದ್ರೆ ಅರ್ಥ ಏನು? ಚರಮದೇಹ ನಾಶ. ಚರಮದೇಹ ನಾಶ ಎಂಬುದನ್ನು ಲಕ್ಷಣೆಯ ನಾವು ಸ್ವೀಕಾರ ಮಾಡಬೇಕು. ಪ್ರಧಾನವಾಗಿ ನಮಗೆ ಅಲ್ಲಿ ತೋರುವ ಮುಖ್ಯ ಅರ್ಥ ಉತ್ಕ್ರಾಂತಿ ಉತ್ಕ್ರಮಣ, ದೇಹದಿಂದ ಉತ್ಕ್ರಮಣ ಅಂತ ಇಷ್ಟು. ಆದರೆ ಲಕ್ಷಣಯ ಉತ್ಕ್ರಾಂತಿ ಶಬ್ದದಿಂದ ಚರಮ ದೇಹ ನಾಶ ಅಂತ ಅರ್ಥ ಮಾಡಿಕೊಳ್ಳಬೇಕು ಅಂತ ಅಭಿಪ್ರಾಯ. ಒಂದು ಅಂದ್ರೆ ಉತ್ಕ್ರಾಂತಿ ಶಬ್ದದಿಂದ ಚರಮ ದೇಹ ನಾಶ, ಅದು ಒಂದು ರೀತಿಯ ಮೋಕ್ಷ. ಹಾಗಾದ್ರೆ ಮೊದಲನೇ ಪಾದದಲ್ಲಿ ಕರ್ಮಕ್ಷಯ ಎಂಬ ವಿಷಯ, ಕರ್ಮಕ್ಷಯ ಎಂಬ ಫಲದ ಬಗ್ಗೆ ಮೋಕ್ಷದ ಬಗ್ಗೆ ಹೇಳ್ತಾರೆ. ಎರಡನೇ ಪಾದದಲ್ಲಿ ಉತ್ಕ್ರಾಂತಿ ಅಂದ್ರೆ ಚರಮದೇಹ ನಾಶ ಎಂಬ ಫಲ ಮೋಕ್ಷದ ಬಗ್ಗೆ, ಚರಮದೇಹ ನಾಶ ರೂಪವಾದ ಮೋಕ್ಷದ ಬಗ್ಗೆ ಎರಡನೇ ಪಾದದಲ್ಲಿ ಹೇಳ್ತಾರೆ. ಮೂರನೇ ಪಾದದಲ್ಲಿ ಮಾರ್ಗ, ಮಾರ್ಗ ಅಂಬುದು ಮೂರನೇ ಮೋಕ್ಷ. ಮಾರ್ಗ ಅಂದ್ರೆ ಏನು? ಮಾರ್ಗ ಶಬ್ದೇನ ಬ್ರಹ್ಮ ಪ್ರಾಪ್ತಿಶ್ಚ. ಮಾರ್ಗ ಬರೇ ಒಂದು ರೋಡು ರೂಟು, ಅರ್ಚಿರಾದಿ ಮಾರ್ಗ ಒಂದು, ಅರ್ಚಿರಾದಿ ಮಾರ್ಗ ದೇವವು ವ್ಯತಿರಿಕ್ತರಾದವರಿಗುಂಟು, ದೇವತೆಗಳಿಗೆ ಅರ್ಚಿರಾದಿ ಮಾರ್ಗ ಇಲ್ಲ. ಹಾಗಾದ್ರೆ ಒಟ್ಟು ಇಲ್ಲಿ ಮಾರ್ಗ ಶಬ್ದದಿಂದ ನಾವು ಬ್ರಹ್ಮಪ್ರಾಪ್ತಿ ಅಂತ ಅರ್ಥ ಮಾಡಿಕೊಳ್ಬೇಕು. ಬ್ರಹ್ಮಪ್ರಾಪ್ತಿ ಎಂಬ ಮೋಕ್ಷದ ಬಗ್ಗೆ ಮೂರನೇ ಪಾದದಲ್ಲಿ ಹೇಳಿದ್ದಾರೆ. ಮಾರ್ಗ ಶಬ್ದೇನ ಬ್ರಹ್ಮಪ್ರಾಪ್ತಿಶ್ಚ ಇತಿ ಶಬ್ದ ಭೋಗ ಇತ್ಯತಃ ಪರಃ ಯೋಜ್ಯಂ. ಇತಿ ಶಬ್ದವನ್ನು ಭೋಗ ಇತಿ ಮೋಕ್ಷ ಅಂದ್ರೆ ಫಲಂ ಮೋಕ್ಷ ಚತುಷ್ಟಯಂ ಚತುಷ್ಟಯಂ ಫಲಂ ಮೋಕ್ಷ ಇತಿ ಅಂದ್ರೆ ಫಲಂ ಮೋಕ್ಷ ಇತಿ ಪ್ರೋಕ್ತ ಅಂತಿದೆಯೋ ಇಲ್ಲೋ. ಆ ಇತಿ ಶಬ್ದವನ್ನ ಭೋಗ ಅಂಬೋದು ನಂತರದಲ್ಲಿ ಹಚ್ಚಿಕೊಳ್ಳ್ರಿ ಎಂದು ಟೀಕರಾಗಿ ಬರೀತಾ ಇದ್ದಾರೆ. ಅಂದ್ರೆ ಕರ್ಮಕ್ಷಯ ಕರ್ಮಕ್ಷಯ ತಥಾ ಅದೇ ರೀತಿ ಉತ್ಕ್ರಾಂತಿ ಚರಮದೇಹ ನಾಶ ಎಂಬ ಫಲ ಎರಡನೇ ಮೋಕ್ಷ, ಮಾರ್ಗ ಅಂದ್ರೆ ಬ್ರಹ್ಮಪ್ರಾಪ್ತಿ ಎಂಬ ಮೂರನೇ ಮೋಕ್ಷ ಮೂರನೇ ಫಲ, ಭೋಗ ಅಂಬೋದು ನಾಲ್ಕನೆಯದ್ದು ಇತಿ ಈ ರೀತಿ ಇತಿ ಚತುಷ್ಟಯಂ ಫಲಂ ಮೋಕ್ಷ ಇತಿ ಪ್ರೋಕ್ತ. ಈ ರೀತಿ ನಾಲ್ಕು ರೀತಿಯಾದ ಫಲಗಳನ್ನೇ ಮೋಕ್ಷ ಮೋಕ್ಷ ಅಂತ ಹೇಳಲ್ಪಟ್ಟಿದೆ ಅಂತ ಅಲ್ಲಿ ಶಬ್ದಾರ್ಥ. ಇತಿ ಶಬ್ದವನ್ನು ಭೋಗ ಅಂಬೋದ್ರ ಮುಂದೆ ಹಚ್ಚಿಕೊಳ್ಳ್ರಿ ಅಂತ.
ಇಲ್ಲಿ ನೋಡಿ, ಭೋಗ ಇತಿ ಚತುಷ್ಟಯಂ ಫಲಂ ಮೋಕ್ಷ ಇತಿ ಪ್ರೋಕ್ತ ಅಂತ ಅರ್ಥ. ಕ್ವಚಿತ್ ಪಾಠ ಪ್ರೋಕ್ತಮಿತಿ ಉದಿತಂ, ನಾನು ಹೇಳಿದೆ, ಟೀಕರಾಯರೇ ಬರೀತಾ ಇದ್ದಾರೆ ಅದನ್ನು. ಕೆಲವು ಅನುವ್ಯಾಖ್ಯಾನದ ಪಾಠಗಳಲ್ಲಿ ಪ್ರೋಕ್ತ ಅಂತ ಪುಲ್ಲಿಂಗದಲ್ಲಿ ಇಲ್ಲ, ಪ್ರೋಕ್ತಂ ಅಂತ ಇದೆ. ಪ್ರೋಕ್ತಂ ಅಂತಿದ್ದಾಗ ಏನು ಮಾಡಿಕೊಳ್ಳಬೇಕು ಅಂತಂದ್ರೆ ಪ್ರೋಕ್ತಮಿತಿ ಉದಿತಂ ತತ್ರ ಯಥಾಸ್ಥಾನೇಗೇವ ಇತಿ ಶಬ್ದ. ಆವಾಗ ಇತಿ ಶಬ್ದ ಎಲ್ಲಿದೆಯೋ ಹಾಗೆ ಅನ್ವಯ ಮಾಡಿಕೊಂಡು ಓದಿ. ನೋಡಿ, ಪ್ರೋಕ್ತ ಅಂತ ಪುಲ್ಲಿಂಗದಲ್ಲಿ ನಾವು ಅರ್ಥವನ್ನು ಇಟ್ಟುಕೊಂಡಾಗ, ಪ್ರೋಕ್ತ ಎಂಬ ಶಬ್ದ ಪುಲ್ಲಿಂಗದಲ್ಲಿ ಇಟ್ಟುಕೊಂಡಾಗ ಏನ್ ಅರ್ಥ ಮಾಡ್ಕೋಬೇಕು? ಅವಾಗ ಭೋಗ ಇತಿ ಚತುಷ್ಟಯಂ ಫಲಂ ಮೋಕ್ಷ ಪ್ರೋಕ್ತ. ಭೋಗವೆಂದು ಅಲ್ಲಿ ಅಂದ್ರೆ ಉತ್ಕ್ರಾಂತಿ, ಮೊದಲನೇದ್ದು ಕರ್ಮಕ್ಷಯ, ಉತ್ಕ್ರಾಂತಿ ಮಾರ್ಗ, ಭೋಗ ಇತಿ ಅಂದ್ರೆ ಈ ರೀತಿ ಕರ್ಮಕ್ಷಯ ಉತ್ಕ್ರಾಂತಿ ಮಾರ್ಗ ಭೋಗ ಇತಿ ಅಂದ್ರೆ ಎಂದು ನಾಲ್ಕು ವಿಧವಾದ ಫಲವು, ಚತುಷ್ಟಯಂ ಫಲಂ ಈ ನಾಲ್ಕು ವಿಧವಾದ ಫಲವನ್ನೇ ಮೋಕ್ಷ ಇತಿ ಪ್ರೋಕ್ತ ಅಂದ್ರೆ ಮೋಕ್ಷ ಪ್ರೋಕ್ತ ಮೋಕ್ಷವೆಂದು ಹೇಳಲ್ಪಟ್ಟಿದೆ ಅಂತ ಅರ್ಥ. ಪ್ರೋಕ್ತಂ ಅಂತ ಪ್ರೋಕ್ತ ಶಬ್ದವನ್ನು ನಪುಂಸಕ ಲಿಂಗದಲ್ಲಿ ನಾವು ಇಟ್ಟುಕೊಂಡಾಗ ಅಂದ್ರೆ ಅನುವ್ಯಾಖ್ಯಾನದ ಕೆಲವು ಪಾಠಗಳ ಪ್ರಕಾರ ಪ್ರೋಕ್ತಂ ಅಂತ ನಪುಂಸಕ ಲಿಂಗದಲ್ಲಿ ಆ ಶಬ್ದವನ್ನು ಇಟ್ಟುಕೊಂಡಾಗ ಅವಾಗ ಇತಿ ಶಬ್ದ ಅನುವ್ಯಾಖ್ಯಾನದಲ್ಲಿ ಎಲ್ಲಿದೆ ಹಾಗೆ ಅನ್ವಯ ಮಾಡ್ಕೊಂಡು ಹೋದ್ರಿ ಅಂತ ಅಭಿಪ್ರಾಯ. ಅಂದರೆ ಕರ್ಮಕ್ಷಯ ತಥಾ ಅದೇ ರೀತಿ ಉತ್ಕ್ರಾಂತಿ, ಆಮೇಲೆ ಮಾರ್ಗ ಭೋಗ ಈ ರೀತಿ ನಾಲ್ಕು ವಿಧವಾದ ಫಲವು ಮೋಕ್ಷವೆಂದು ಪ್ರೋಕ್ತಂ ಹೇಳಲ್ಪಟ್ಟಿದೆ. ಮೋಕ್ಷ ಇತಿ ಪ್ರೋಕ್ತಂ ಮೋಕ್ಷವೆಂದು ಹೇಳಲ್ಪಟ್ಟಿದೆ ಅಂತ ಅಭಿಪ್ರಾಯ ಇಲ್ಲಿ. ಆದ್ದೇ ಮೋಕ್ಷ ಅನುವಾದೇನ ಫಲಚತುಷ್ಟಯಾತ್ಮಕತ್ವಂ ವಿಧೇಯಂ. ಈ ಮೊದಲನೇ ಪಕ್ಷದಲ್ಲಿ ಏನ್ ಮಾಡ್ತಾ ಇದ್ದಾರೆ, ಮೋಕ್ಷವನ್ನ ಅನುವಾದ ಮಾಡಿ ನಾಲ್ಕು ವಿಧವಾದ ಫಲಗಳು ವಿಧೇಯವಾಗಿದೆ ಹೇಳಲ್ಪಟ್ಟಿದೆ ಅಂತ ಅಂದ್ರೆ ಮೊದಲನೇ ಪಕ್ಷದಲ್ಲಿ ಅಂದ್ರೆ ಭೋಗ ಅಂಬೋದ್ರ ಮುಂದೆ ಇತಿ ಶಬ್ದವನ್ನ ಅನ್ವಯ ಮಾಡಿಕೊಂಡು ಪ್ರೋಕ್ತ ಅಂಬೋದನ್ನ ಪುಲ್ಲಿಂಗದಲ್ಲಿ ಇಟ್ಟುಕೊಂಡಾಗ ಅಂತ ಅಭಿಪ್ರಾಯ. ಆದ್ದೇ ಅಂದ್ರೆ ಮೊದಲನೇ ಪಕ್ಷದಲ್ಲಿ ಇತಿ ಶಬ್ದವನ್ನ ಭೋಗ ಅಂಬೋ ಶಬ್ದದ ಮುಂದೆ ಅನ್ವಯ ಮಾಡಿಕೊಂಡು ಪ್ರೋಕ್ತ ಶಬ್ದ ಪುಲ್ಲಿಂಗದಲ್ಲಿ ಪ್ರೋಕ್ತ ಅಂತ ಇಟ್ಟುಕೊಂಡಾಗ ಏನ್ ಅಭಿಪ್ರಾಯ ಅಂತಂದ್ರೆ ನೋಡಿ, ಕರ್ಮಕ್ಷಯ ಉತ್ಕ್ರಾಂತಿ ಮಾರ್ಗ ಭೋಗ ಎಂದು ನಾಲ್ಕು ವಿಧವಾದ ಫಲವು ಮೋಕ್ಷವೆಂದು ಹೇಳಲ್ಪಟ್ಟಿದೆ ಅಂದ್ರೆ ಮೋಕ್ಷವನ್ನ ಅನುವಾದ ಮಾಡಿ ನಾಲ್ಕು ವಿಧವಾದ ಫಲಗಳನ್ನ ವಿಧಾನ ಮಾಡ್ತಾ ಇದ್ದಾರೆ ಅಂತ ಅಭಿಪ್ರಾಯ. ದ್ವಿತೀಯೇತು ವಿಪರ್ಯಯೇಣ, ಎರಡನೇ ಪಕ್ಷದಲ್ಲಿ ಇದರ ವಿಪರೀತವಾಗಿ ಅಂದ್ರೆ ನಾಲ್ಕು ವಿಧವಾದ ಫಲಗಳನ್ನೇ ಅನುವಾದ ಮಾಡಿ ಮೋಕ್ಷವನ್ನೇ ವಿಧಾನ ಮಾಡ್ತಾ ಇದ್ದಾರೆ ಅಂತ ಅಭಿಪ್ರಾಯ. ಅಂದ್ರೆ ನಾಲ್ಕು ವಿಧವಾದ ಫಲವು ಮೋಕ್ಷವೆಂದು ಹೇಳಲ್ಪಟ್ಟಿದೆ, ಮೋಕ್ಷವನ್ನೇ ವಿಧಿಸ್ತಾ ಇದ್ದಾರೆ ಎರಡನೇ ಪಕ್ಷದಲ್ಲಿ. ಅಂದ್ರೆ ಮೋಕ್ಷವು ಮೊದಲನೇ ಪಕ್ಷದಲ್ಲಿ ಏನ್ ಗೊತ್ತಾ, ಭೋಗ ಅಂಬೋದ್ರ ಮುಂದೆ ಇತಿ ಶಬ್ದ ಪ್ರೋಕ್ತ ಅಂತ ಪುಲ್ಲಿಂಗ್ ಇಟ್ಟುಕೊಂಡಾಗ ಅಂದ್ರೆ ಮೋಕ್ಷವು ಈ ಮೋಕ್ಷವು ಅಂದ್ರೆ ಮೋಕ್ಷವನ್ನು ಅನುವಾದ ಮಾಡಿ ಮೋಕ್ಷವು ನಾಲ್ಕು ವಿಧವಾದ ಫಲ ರೂಪವಾಗಿ ಹೇಳಲ್ಪಟ್ಟಿದೆ ಹೀಗರ್ಥ. ಎರಡನೇ ಪಕ್ಷದಲ್ಲಿ ಏನ ಅಭಿಪ್ರಾಯ ಅಂದ್ರೆ ನಾಲ್ಕು ವಿಧವಾದ ಫಲವು ಮೋಕ್ಷವೆಂದು ಹೇಳಲ್ಪಟ್ಟಿದೆ, ಮೋಕ್ಷ ಇತಿ ಪ್ರೋಕ್ತಂ ಈ ರೀತಿಯಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು ಅಂತ ಅಭಿಪ್ರಾಯ. ಕ್ರಮಾತ್ ಇತ್ತೇತದ್ ಆವರ್ತನೀಯಂ, ಕ್ರಮಾತ್ ಎಂಬುದನ್ನ ಅದನ್ನ ಆವರ್ತನೆ ಮಾಡಿಕೊಂಡು ಓದಬೇಕು ಎಂಬ ಅಭಿಪ್ರಾಯವನ್ನ ಅಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು. ಅಂದ್ರೆ ಕ್ರಮಾತ್ ಎಂಬುದನ್ನ ಆವರ್ತನ ಮಾಡಬೇಕು ಅಂತಂದ್ರು. ಆವರ್ತನೀಯಂ ಅಂದ್ರೆ ಕರ್ಮಕ್ಷಯಾದಯ ಕ್ರಮಾತ್ ಭವಂತಿ, ಅತ ಪಾದೇಶು ಕ್ರಮಾದ್ ಉದಿತಾಹ. ಪರಿಮಳಾದಲ್ಲಿ ರಾಘವೇಂದ್ರ ಸ್ವಾಮಿಗಳು ಅದನ್ನು ಬರೆದಿದ್ದಾರೆ. ಟೀಕರಾಯರು ಇಷ್ಟು ಬರೆದ್ರು ಟೀಕೆಯಲ್ಲಿ, ಸುಧಾದಲ್ಲಿ, ಕ್ರಮಾತ್ ಎಂಬೋ ಶಬ್ದವನ್ನ ಎರಡು ಬಾರಿ ಅದನ್ನ ಹಚ್ಚಿಕೊಂಡು ಹೋದ್ರಿ. ಕ್ರಮಾತ್ ಪಾದೇಶು ಚೋದಿತ ಅಂತನು ವ್ಯಾಖ್ಯಾನ ಹೇಳಿದ್ದಾರೆ. ಕ್ರಮಾತ್ ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ ಎರಡು ಸಲ ಹಚ್ಕೋಬೇಕು. ಹೇಗೆ ಎರಡು ಸಲ ಅಂತಂದ್ರೆ ಕರ್ಮಕ್ಷಯ ಕರ್ಮಕ್ಷಯಾದ ಪರಿಮಳಾದಲ್ಲಿ ರಾಘವೇಂದ್ರ ಸ್ವಾಮಿಗಳು ಅದನ್ನು ಬರೆದಿದ್ದಾರೆ. ಅಂದ್ರೆ ಕರ್ಮಕ್ಷಯಾದಿಗಳು ಕ್ರಮವಾಗಿ ಉಂಟು. ಅಂದ್ರೆ ಮೊದಲು ಕರ್ಮಕ್ಷಯ, ಆಮೇಲೆ ಉತ್ಕ್ರಾಂತಿ, ಆಮೇಲೆ ಮಾರ್ಗ, ಆಮೇಲೆ ಭೋಗ.
ಹೀಗೆ ಕರ್ಮಕ್ಷಯಾದಿ ನಾಲ್ಕು ಫಲಗಳು ಕ್ರಮವಾಗಿ ಉಂಟು ಆದ್ದರಿಂದ ಅತಃ ಆದ್ದರಿಂದ ಪಾದೇಶು ಈ ನಾಲ್ಕನೇ ಅಧ್ಯಾಯದ ನಾಲ್ಕು ಪಾದಗಳಲ್ಲಿ ಕ್ರಮಾದುದಿತಾ ಕ್ರಮವಾಗಿ ಈ ನಾಲ್ಕು ಫಲಗಳನ್ನ ಹೇಳಲ್ಪಟ್ಟಿವೆ ಅಂತ ಅಭಿಪ್ರಾಯ. ಅಂದ್ರೆ ಎರಡು ಸಲ ಕ್ರಮ ಆತಾಯ್ತು ನೋಡಿ, ಪರಿಮಳ ಆಚಾರ ಬರೆದಿದ್ದಾರೆ ನೋಡಿ, ಕ್ರಮಕ್ಷಯಾದಯ ಕ್ರಮಾತ್ ಭವಂತಿ, ಕ್ರಮಕ್ಷಯಾದಿಗಳು ಕ್ರಮವಾಗಿ ಆಗುತ್ತವೆ. ಮೊದಲು ಕ್ರಮಕ್ಷಯ, ಆಮೇಲೆ ಉತ್ಕ್ರಾಂತಿ ಆಗೋದು, ಆಮೇಲೆ ಮಾರ್ಗ ಸಿಗೋದು, ಆಮೇಲೆ ಭೋಗ ಮೋಕ್ಷಕ್ಕೆ ಹೋದ ಮೇಲೆ, ಹೀಗೆ ಕ್ರಮವಾಗಿ ಆ ಫಲಗಳಾಗೋದ್ರಿಂದ ಈ ನಾಲ್ಕನೇ ಅಧ್ಯಾಯದ ನಾಲ್ಕು ಪಾದಗಳಲ್ಲಿಯೂ ಕೂಡ ಅವುಗಳನ್ನು ಕ್ರಮವಾಗಿ ಒಂದೊಂದು ವಿಷಯವಾಗಿ ನಾವು ನಿರೂಪಣೆ ಮಾಡ್ತಾ ಇದ್ದೇವೆ. ಅಂದರೆ ಕರ್ಮಕ್ಷಯಾದಯ ಯಸ್ಮಾತ್ ಕಾರಣಾತ್ ಕ್ರಮಾತ್ ಭವಂತಿ ತಸ್ಮಾತ್ ಕಾರಣಾತ ಚತುರ್ಥಾಧ್ಯಾಯೇ ಏತೇಷು ಪಾದೇಶು ಕ್ರಮಾತ್ ಏತೇ ಉದಿತಾಹ. ಅಂದರೆ ಕ್ರಮವಾಗಿಯೇ ಇವುಗಳನ್ನು ಹೇಳಿದ್ದೇವೆ, ಕ್ರಮಾತ್ ಎಂಬುದನ್ನು ಆವರ್ತನ ಮಾಡಿಕೊಂಡು ಓದಬೇಕು ಅಂತ ಅಭಿಪ್ರಾಯ. ತತಶ್ಚ ಅಯಮರ್ಥ. ಹಾಗಾದ್ರೆ ಒಟ್ಟು ತಾತ್ಪರ್ಯ ಅರ್ಥವನ್ನು ಏನು ಹೇಳಿದಂಗಾಯ್ತಪ್ಪ ಅಂತಂದ್ರೆ, ಏನು ತಾತ್ಪರ್ಯ ಅರ್ಥ ಒಟ್ಟು? ತತಶ್ಚ ಅಯಮರ್ಥ. ಟೀಕರಾಯರು ಬರೀತಾ ನೋಡಿ ಸುಧದಲ್ಲಿ, ಸುಧಾದಲ್ಲಿ ತತಶ್ಚ ಅಯಮರ್ಥ ಫಲಂ ಖಲು ಅತ್ರ ಅಧ್ಯಾಯೇ ನಿರೂಪಣೀಯಂ. ನಾಲ್ಕನೇ ಅಧ್ಯಾಯ, ನಾಲ್ಕನೇ ಅಧ್ಯಾಯಕ್ಕೆ ಏನು ಹೆಸರು? ಫಲಾಧ್ಯಾಯ, ಫಲಾಧ್ಯಾಯ ಅಂತ ಕರೀತಾ ಇದ್ದಾರೆ. ಹಾಗಾದ್ರೆ ನಾಲ್ಕನೇ ಅಧ್ಯಾಯ ಫಲಾಧ್ಯಾಯದಲ್ಲಿ ಫಲದ ಬಗ್ಗೆ ಹೇಳಬೇಕು ತಾನೆ. ಆದ್ದರಿಂದ ಫಲಂ ಖಲು ಅತ್ರ ಅಧ್ಯಾಯೇ ನಿರೂಪಣೀಯಂ, ಫಲವನ್ನ ಈ ನಾಲ್ಕನೇ ಅಧ್ಯಾಯದಲ್ಲಿ ನಿರೂಪಣೆ ಮಾಡಬೇಕು. ಫಲ ಅಂದ್ರೆ ಏನು ಫಲ? ಮಾವಿನ ಹಣ್ಣು, ಸೇಬು ಹಣ್ಣು, ಯಾವುದು ಫಲ? ಫಲ ಅಂದ್ರೆ ಆ ಫಲ ಅಲ್ಲ, ಫಲ ಫಲ ಅಂದ್ರೆ ಮೋಕ್ಷ ಅಂತ ಅಭಿಪ್ರಾಯ. ಫಲಂಚ ಮೋಕ್ಷ, ಫಲ ಅಂದ್ರೆ ಮೋಕ್ಷಕ್ಕೆ ಫಲ ಫಲ ಅಂತ ಕರೀತಕ್ಕಂಥದ್ದು. ಸಚ ಈ ಮೋಕ್ಷವೆಂಬ ಫಲವಾದರೂ ಕೂಡ ನಾಲ್ಕು ವಿಧವಾಗಿದೆ. ಟೀಕಾ ಒಂದೊಂದಾಗಿ ಬಿಡಿ ಬಿಡಿಯಾಗಿ ಬರೀತಾ ಇದ್ದ. ಸಚ ಈ ಮೋಕ್ಷವೆಂಬ ಫಲವು ಕರ್ಮಕ್ಷಯ, ಉತ್ಕ್ರಾಂತಿ, ಮಾರ್ಗ, ಭೋಗ. ಅಂದ್ರೆ ಕರ್ಮಕ್ಷಯಾದಿ ಚತುಷ್ಟಯಾತ್ಮಕಾಹ. ಸಚ ಕರ್ಮಕ್ಷಯಾದಿ ಚತುಷ್ಟಯಾತ್ಮಕಾಹ. ಕರ್ಮಕ್ಷಯ, ಉತ್ಕ್ರಾಂತಿ, ಮಾರ್ಗ, ಭೋಗ ಎಂದು ನಾಲ್ಕು ವಿಧವಾಗಿದೆ ಈ ಮೋಕ್ಷ ಅಂತ ಅಭಿಪ್ರಾಯ. ಇಲ್ರಿ, ಮೋಕ್ಷ ನಾಲ್ಕು ವಿಧ ಅಂತಂದ್ರೆ ಇನ್ನೆರಡು ಬಿಟ್ಟು ಬಿಟ್ರಲ್ಲ ಅಂತ ಒಂದು ಪ್ರಶ್ನೆ ಮಾಡಬಹುದು ಯಾರಾದರೂ. ಏನು ಅಂದ್ರೆ, ಆತ್ಯಂತಿಕವಾದ ಅನಿಷ್ಟ ನಿವೃತ್ತಿ, ಇಷ್ಟ ಪ್ರಾಪ್ತಿ, ಇವುಗಳು ಫಲ ಅಲ್ವಾ? ಫಲ ಅಂದ್ರೆ ಅದು ಮೋಕ್ಷ. ಈ ಮೋಕ್ಷವೆಂಬ ಫಲ ನಾಲ್ಕೇ ವಿಧ, ಕರ್ಮಕ್ಷಯ, ಉತ್ಕ್ರಾಂತಿ, ಮಾರ್ಗ, ಭೋಗ ಅಂದ್ಬಿಟ್ರಿ. ಆತ್ಯಂತಿಕವಾದ ಅನಿಷ್ಟ ನಿವೃತ್ತಿ ಅಂದ್ರೆ ಅನಿಷ್ಟ ನಿವೃತ್ತಿ, ಇಷ್ಟ ಪ್ರಾಪ್ತಿ, ಇವುಗಳು ಫಲ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೋ ಇಲ್ವೋ? ಹಾಗಾದ್ರೆ ಅನಿಷ್ಟ ನಿವೃತ್ತಿ, ಇಷ್ಟ ಪ್ರಾಪ್ತಿ ಎಂಬ ಎರಡು ಫಲಗಳನ್ನ ನೀವು ಬಿಟ್ಟು ಬಿಟ್ರಲ್ಲ ಅಂತ ಪ್ರಶ್ನೆ ಮಾಡಿಕೊಳ್ಳಬಹುದು. ನೋಡಿ, ಆತ್ಯಂತಿಕ ಅನಿಷ್ಟ ನಿವೃತ್ತಿ, ಇಷ್ಟ ಪ್ರಾಪ್ತಿಯೋಹೋ ದಿವಚನ. ಅದು ಆತ್ಯಂತಿಕ ಅನಿಷ್ಟ ನಿವೃತ್ತಿ ಎಂಬ ಫಲ ಆಗಿರಬಹುದು, ಅಥವಾ ಇಷ್ಟ ಪ್ರಾಪ್ತಿ ಎಂಬ ಫಲ ಆಗಿರಬಹುದು. ಅತ್ರ ಇವ ಅಂತರ್ಭಾವಾತ್, ನಾವು ಹೇಳಿದ ಈ ನಾಲ್ಕು ಫಲಗಳಲ್ಲೇನೆ ಅಂತರ್ಭಾವ ಆಗುತ್ತದೆ ಅಂತ ಅಭಿಪ್ರಾಯ. ಗೊತ್ತಾಯ್ತೋ ಇಲ್ಲ? ನಾವು ಹೇಳಿದ ಈ ನಾಲ್ಕರಲ್ಲೇನೆ ಅದು ಅಂತರ್ಭಾವ ಆಗುತ್ತದೆ. ಆತ್ಯಂತಿಕ ಅನಿಷ್ಟ ನಿವೃತ್ತಿ ಇಷ್ಟ ಪ್ರಾಪ್ತಿಯೋ ಅತ್ರೈವ ಅಂತರ್ಭಾವ. ಇದು ಇಲ್ಲೇನೆ ಅಂತರ್ಭಾವ ಆಗುತ್ತದೆ ಎಂಬ ಮಾತನ್ನು ತಿಳಿಸಿಕೊಡ್ತಾ ಇದ್ದಾರೆ. ಆತ್ಯಂತಿಕವಾದ ಅನಿಷ್ಟ ನಿವೃತ್ತಿ ಆಗಿರಬಹುದು, ಇಷ್ಟ ಪ್ರಾಪ್ತಿ ಎಂಬ ಫಲ ಆಗಿರಬಹುದು, ನಾವು ಹೇಳಿದ ಈ ನಾಲ್ಕು ಫಲಗಳಲ್ಲೇನೆ, ಕರ್ಮಕ್ಷಯ, ಉತ್ಕ್ರಾಂತಿ, ಮಾರ್ಗ, ಭೋಗಗಳಲ್ಲೇನೆ ಆತ್ಯಂತಿಕ ಅನಿಷ್ಟ ನಿವೃತ್ತಿ ಅಂದ್ರೆ ಕರ್ಮಕ್ಷಯ, ಇಷ್ಟ ಪ್ರಾಪ್ತಿ ಅಂತಂದ್ರೆ ಅದು ಭೋಗದಲ್ಲಿ ಸೇರಬಹುದು, ಅಥವಾ ಮಾರ್ಗ ಅಂದ್ರೆ ಬ್ರಹ್ಮಪ್ರಾಪ್ತಿ. ಇಷ್ಟ ಪ್ರಾಪ್ತಿ ಅಂದ್ರೆ ಮಾರ್ಗ ಶಬ್ದಕ್ಕೆ ಬ್ರಹ್ಮಪ್ರಾಪ್ತಿ ಅಂತ ಹೇಳಿದೆ. ಮಾರ್ಗ ಭೋಗಗಳಲ್ಲಿ ಇಷ್ಟ ಪ್ರಾಪ್ತಿ ಸೇರುತ್ತದೆ, ಅನಿಷ್ಟ ನಿವೃತ್ತಿ ಎಂಬುದು ಕರ್ಮಕ್ಷಯದಲ್ಲಿ ಸೇರುತ್ತದೆ ಅಂತ ಹೇಳ್ಬೋದು. ಆದ್ದರಿಂದ ಅವು ಎರಡನ್ನ ಪ್ರತ್ಯೇಕವಾಗಿ ಹೇಳಲಿಲ್ಲ, ನಾವು ಹೇಳಿದ ನಾಲ್ಕರಲ್ಲೇ ಅವು ಎರಡು ಅಂತರ್ಭಾವ ಆಗತ್ತವ, ಆದ್ದರಿಂದ ಅವೆರಡನ್ನ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ ಅಂತ ಅಭಿಪ್ರಾಯ. ಟೀಕರೇ ಮುಂದೆ ಬರೆದರು, ಕರ್ಮಕ್ಷಯಾದಯಶ್ಚ ಕ್ರಮಾತ್ ಭವಂತಿ. ಈ ಕರ್ಮಕ್ಷಯಾದಿ ಫಲಗಳು ಕ್ರಮವಾಗಿ ಆಗುತ್ತವೆ. ಕರ್ಮಕ್ಷಯ, ಉತ್ಕ್ರಾಂತಿ, ಮಾರ್ಗ, ಭೋಗ ಈ ಕ್ರಮದಲ್ಲೇನೆ ಈ ನಾಲ್ಕು ಫಲಗಳು ಆಗತಕ್ಕಂಥದ್ದು. ಕರ್ಮಕ್ಷಯಾದಯಶ್ಚ ಕ್ರಮಾತ್ ಭವಂತಿ. ಕರ್ಮಕ್ಷಯ, ಉತ್ಕ್ರಾಂತಿ, ಮಾರ್ಗ, ಭೋಗ ಹಿಂಗೆ ಕ್ರಮವಾಗಿ ಆಗುತ್ತವೆ. ಯಾವ್ಯಾವ ಫಲಗಳು ಯಾವಾಗ ಯಾವಾಗ ಆಗುತ್ತವೆ, ಹೇಗೆ ಹೇಗೆ
ಬಹಳ ಚೆನ್ನಾಗಿ ಅದ್ಭುತವಾಗಿ ಸುಂದರವಾಗಿ ಟೀಕಾಕೃತ್ಪಾದರು ಸುಧೆಯಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ ನೋಡಿ. ಕರ್ಮಕ್ಷಯ ಯಾವಾಗ, ಆಮೇಲೆ ಉತ್ಕ್ರಾಂತಿ ಯಾವಾಗ, ಮಾರ್ಗ ಹೇಗೆ, ಭೋಗ ಹೇಗೆ, ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಅವುಗಳನ್ನ ಅಂದ್ರೆ ಟೀಕಾದಾರೆ ಬರೀತಾರೆ ನೋಡಿ. ಜ್ಞಾನೋದಯಾನಂತರಮೇವ ಹಿ ಕರ್ಮಕ್ಷಯ, ಭಗವದ್ ಅಪರೋಕ್ಷ ಜ್ಞಾನವಾದ ಮೇಲೆ ಕರ್ಮಕ್ಷಯ ಆಗುತ್ತದೆ. ಜ್ಞಾನೋದಯಾನಂತರಮೇವ, ಅಪರೋಕ್ಷ ಜ್ಞಾನಕ್ಕಿಂತ ಪೂರ್ವದಲ್ಲೇ ಕರ್ಮಕ್ಷಯ ಅಂದ್ರೆ ನೋ, ಸಾಧ್ಯ ಇಲ್ಲ. ಭಗವದ್ ಅಪರೋಕ್ಷ ಜ್ಞಾನ ನಂತರದಲ್ಲೇನೆ, ಭಗವದ್ ಅಪರೋಕ್ಷ ಜ್ಞಾನ ನಂತರದಲ್ಲೇನೇ ಕರ್ಮಕ್ಷಯ ಆಗತಕ್ಕಂಥದ್ದು. ಜ್ಞಾನೋದಯಾನಂತರಮೇವ ಅಂದ್ರೆ ಪರಮಾತ್ಮನ ಅಪರೋಕ್ಷ ಜ್ಞಾನ, ಭಗವಂತನ ಸಾಕ್ಷಾತ್ಕಾರ, ಅದಾದ ಮೇಲೇನೆ ಕರ್ಮಕ್ಷಯ ಆಗತಕ್ಕಂಥದ್ದು. ಜ್ಞಾನೋದಯಾನಂತರಮೇವ ಹಿ ಕರ್ಮಕ್ಷಯ, ಕರ್ಮಕ್ಷಯ ಆದ ಮೇಲೆ ಕ್ಷೀಣ ಕರ್ಮಣಶ್ಚ ಅಂದ್ರೆ ಕರ್ಮಕ್ಷಯ ಆದ ವ್ಯಕ್ತಿಗೆ ಉತ್ಕ್ರಾಂತಿ, ಈ ದೇಹದಿಂದ ಉತ್ಕ್ರಮಣ. ದೇವತೆಗಳಿಗೆ ಉತ್ಕ್ರಾಂತಿ ಅಂದ್ರೆ ನಾನು ಹೇಳಿದೆ, ದೇವತೆಗಳು ತಮಗಿಂತ ದೊಡ್ಡ ದೇವತೆಗಳಲ್ಲಿ ಅವರ ದೇಹದಲ್ಲೇ ಪ್ರವೇಶ ಮಾಡಿಬಿಡ್ತಾರೆ. ಸಣ್ಣ ದೇವತೆಗಳನ್ನು ದೊಡ್ಡ ದೇವತೆಗಳು ನುಂಗಿ ಹಾಕಿಬಿಡ್ತಾರೆ ಅಂತ, ಅದೇ ಅವರಿಗೆ ದೇಹಲಯ ಅಂತ ಹೇಳಿದ್ದಾರೆ. ಇರಲಿ, ಅಂತೂ ಅಪರೋಕ್ಷ ಜ್ಞಾನಾನಂತರದಲ್ಲಿ ಕರ್ಮಕ್ಷಯ, ಕರ್ಮಕ್ಷಯ ಆದ ವ್ಯಕ್ತಿಗೆ ದೇಹದಿಂದ ಉತ್ಕ್ರಾಂತಿ ಉತ್ಕ್ರಮಣ. ಉತ್ಕ್ರಾಂತಸ್ಯ ಚ, ದೇಹದಿಂದ ಉತ್ಕ್ರಾಂತಿ ಹೊಂದಿದ ವ್ಯಕ್ತಿಗೆ ಉತ್ಕ್ರಾಂತಸ್ಯ ಚ ಪುರುಷಸ್ಯ ಸ್ವಯೋಗ್ಯ ಮಾರ್ಗೇಣ, ಆ ಜೀವರ ಯೋಗ್ಯತಾನುಸಾರವಾಗಿ ಶೇಷ ಮಾರ್ಗ, ಗರುಡ ಮಾರ್ಗ ಅಂತ ಮಾರ್ಗಗಳಲ್ಲಿ ಹೇಳ್ತಾರೆ. ಆದ್ದರಿಂದ ಅವರ ಯೋಗ್ಯತಾನುಸಾರವಾಗಿ ಮಾರ್ಗ ಪ್ರಾಪ್ತಿ, ಆ ಮಾರ್ಗದಿಂದ ಹೋದ ವ್ಯಕ್ತಿಗೆ, ಸಾಧಕನಾದ ವ್ಯಕ್ತಿಗೆ ಸ್ವಯೋಗ್ಯ ಮಾರ್ಗೇಣ ಗತಸ್ಯ ಬ್ರಹ್ಮ ಪ್ರಾಪ್ತಿ, ಆ ಜೀವರ ಯೋಗ್ಯತೆಗೆ ತಕ್ಕಂತೆ ಒಂದು ಮಾರ್ಗ ಪ್ರಾಪ್ತಿ, ಆ ಮಾರ್ಗದಿಂದ ಹೋದ ವ್ಯಕ್ತಿಗೆ ಬ್ರಹ್ಮ ಪ್ರಾಪ್ತಿ ಆಗುತ್ತದೆ. ಬ್ರಹ್ಮ ಪ್ರಾಪ್ತಿ ಆದ ಮೇಲೆ ಸ್ವಯೋಗ್ಯ ಮಾರ್ಗೇಣ ಗತಸ್ಯ ಬ್ರಹ್ಮ ಪ್ರಾಪ್ತಿ, ಬ್ರಹ್ಮ ಪ್ರಾಪ್ತಿ ಆದಮೇಲೆ ತತಃ ಭೋಗ, ಆಮೇಲೆ ಆ ವ್ಯಕ್ತಿಗೆ ಭೋಗ. ಈ ರೀತಿಯಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು ಅಂತ ಅಭಿಪ್ರಾಯ. ತಸ್ಮಾತ್, ಆದ್ರಿಂದ ಏನಾಯ್ತು, ತಸ್ಮಾತ್ ಆದ್ದರಿಂದ ಏತೇಷು ಪಾದೇಶು, ತಸ್ಮಾತ್ ಆದ್ದರಿಂದ ಏತೇಷು ಪಾದೇಶು, ಈ ಮೂರು ಪಾದಗಳಲ್ಲಿ, ತಸ್ಮಾತ್ ಆದ್ದರಿಂದ ಏತೇಷು ಪಾದೇಶು ಅಂದ್ರೆ ಈ ನಾಲ್ಕನೇ ಅಧ್ಯಾಯದ ನಾಲ್ಕು ಪಾದಗಳಲ್ಲಿ, ತಸ್ಮಾತ್ ನಾಲ್ಕನೇ ಅಧ್ಯಾಯದ ಈ ನಾಲ್ಕು ಪಾದಗಳಲ್ಲಿ, ತಸ್ಮಾತ್ ಏತೇಷು ಪಾದೇಶು ಕ್ರಮಾದೇವ ಉದಿತಾಹ, ಕರ್ಮಕ್ಷಯ ಉತ್ಕ್ರಾಂತಿ ಮಾರ್ಗ ಭೋಗ ಹೀಗೆ ನಾಲ್ಕು ಫಲಗಳು ಕ್ರಮವಾಗೇ ಆಗುತ್ತವೆ. ಆದ್ದರಿಂದ ಈ ನಾಲ್ಕು ಫಲಗಳನ್ನ ಈ ನಾಲ್ಕನೇ ಅಧ್ಯಾಯದ ನಾಲ್ಕು ಪಾದಗಳಲ್ಲಿ ಕ್ರಮವಾಗೇ ಹೇಳಲ್ಪಟ್ಟಿವೆ. ತಸ್ಮಾದೇತೇಷು ಪಾದೇಶು ಕ್ರಮಾದೇವ ಉದಿತಾಹ, ಕ್ರಮವಾಗಿಯೇ ಹೇಳಲ್ಪಟ್ಟಿವೆ. ಆದ್ದರಿಂದ ಅಂತರ್ಭಾವ ಲಕ್ಷಣ ಸಂಗತಿ ಒಂದು, ಅಂತರ್ಭಾವ ಲಕ್ಷಣ ಸಂಗತಿ ಮತ್ತು ಆನಂತರ್ಯ ಲಕ್ಷಣ ಚ ಸಂಗತಿ. ಅಂತರ್ಭಾವ ಲಕ್ಷಣ ಸಂಗತಿ ಆನಂತರ್ಯ ಎಂಬ ಅಂದ್ರೆ ಒಂದರ ನಂತರದಲ್ಲಿ ಒಂದರು ಬರತಕ್ಕಂಥದ್ದು, ಒಂದರ ನಂತರದಲ್ಲಿ ಒಂದು ಫಲ ಆಗುತ್ತವೆ. ಇವು ಕರ್ಮಕ್ಷಯ ಆದ ಮೇಲೇನೆ ಉತ್ಕ್ರಾಂತಿ, ಉತ್ಕ್ರಾಂತನಾದ ವ್ಯಕ್ತಿಗೆ ಮಾರ್ಗ, ಆ ಮಾರ್ಗದಿಂದ ಹೋದ ವ್ಯಕ್ತಿಗೆ ಬ್ರಹ್ಮ ಪ್ರಾಪ್ತಿ, ಬ್ರಹ್ಮ ಪ್ರಾಪ್ತಿ ಆದ ಮೇಲೇನೆ ಭೋಗ. ಹೀಗೆ ಕ್ರಮವಾಗಿ ಆಗೋದ್ರಿಂದ ಒಂದರ ನಂತರದಲ್ಲಿ ಒಂದರ ಆಗತವಾದ್ದರಿಂದ ಆನಂತರ್ಯ ಎಂಬ ಸಂಗತಿನೂ ಉಂಟು, ಅಂತರ್ಭಾವ ಎಂಬ ಸಂಗತಿನೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ ಅಂತ ನಾವು ಅರ್ಥವನ್ನು ಚಿಂತನೆ ಮಾಡಬೇಕು ಅಂತ ತಿಳಿಯಬೇಕು. ಇಲ್ಲಿ ಒಂದು ಪ್ರಶ್ನೆ ಉತ್ತರ ಮತ್ತೆ ನೋಡಿ, ಏನು ಪ್ರಶ್ನೆ ಉತ್ತರ ಅಂತಂದರೆ, ದೇವತೆಗಳಿಗೆ ಉತ್ಕ್ರಾಂತಿ ಮಾರ್ಗಗಳು ಇಲ್ಲ ಅಂತಂದ್ರು, ಅಂದ್ರೆ ದೇವತೆಗಳಿಗೆ ಉತ್ಕ್ರಾಂತಿ ಮಾರ್ಗಗಳು ಇಲ್ಲ. ದೇವಾನಾಂ ಮಾರ್ಗೋ ನಾಸ್ತಿ ಇತ್ಯುಕ್ತ, ದೇವತೆಗಳಿಗೆ ಮಾರ್ಗ ಇಲ್ಲ, ಉತ್ಕ್ರಾಂತಿ ಮಾರ್ಗಗಳು ಇಲ್ಲ ಅಂದ್ರೆ ದೇವತೆಗಳಿಗೆ ಮಾರ್ಗನೇ ಇಲ್ಲ ಅಂತಂದ್ರೆ, ಹಾಗಾದ್ರೆ ಅಂದ್ರೆ ಹೋಗುವ ರೂಟ್ ಇಲ್ಲ ಅವರಿಗೆ, ರೋಡ್ ಇಲ್ಲ, ಮಾರ್ಗ ಇಲ್ಲ ಅಂತಂದ ಮೇಲೆ, ತತ್ಕಿಂ ಯತ್ರ ಸ್ಥಿತಾ ತತ್ರೈವ ಮುಕ್ತಾಹ ಭವಂತಿ, ಒಂದು ಪ್ರಶ್ನೆ ಮಾಡ್ಕೋಬೇಕು. ಹಾಗಾದ್ರೆ ದೇವತೆಗಳಿಗೆ ದೇಹದಿಂದ ಉತ್ಕ್ರಮಣ ಅಂಬೋದಿಲ್ಲ, ಬೇಡ, ಅವರು ದೊಡ್ಡವರ ದೇಹದಲ್ಲಿ ಪ್ರವೇಶ ಮಾಡ್ತಾರೆ ಅಂತ ಹೇಳಿದ್ರೆ ಸರಿ. ಮುಂದೆ ದೇವತೆಗಳಿಗೆ ಮೂರನೇ ಪಾದದಲ್ಲಿ ಹೇಳಲ್ಪಟ್ಟ ಅರ್ಚಿರಾದಿ ಮಾರ್ಗ, ದೇವತೆಗಳಿಗೆ ಅರ್ಚಿರಾದಿ ಮಾರ್ಗವೂ ಇಲ್ಲ. ಹಾಗಾದ್ರೆ ದೇವತೆಗಳಿಗೆ ಅರ್ಚಿರಾದಿ ಮಾರ್ಗವೂ ಇಲ್ಲ ಅಂತಂದ ಮೇಲೆ ದೇವತೆಗಳು, ಹಾಗಾದ್ರೆ ಅವರು ಎಲ್ಲಿರುತ್ತಾರೆ ಅಲ್ಲೇ ಮುಕ್ತರಾಗ್ತಾರಾ? ತತ್ಕಿಂ ಯತ್ರ ಸ್ಥಿತಾಹ, ಆ ದೇವತೆಗಳು ಎಲ್ಲಿರುತ್ತಾರೆ ತತ್ರೈವ ಮುಕ್ತಾಹ ಭವಂತಿ, ಅವ್ರು ಅಲ್ಲೇ ಮುಕ್ತರಾಗ್ತಾರ ಹಾಗಾದ್ರೆ ಅಂತ ಪ್ರಶ್ನೆ ಬಂದ್ರೆ ಇತ್ಯತಃ ಆಹಾ, ಈ ಪ್ರಶ್ನೆಗೆ ಉತ್ತರವನ್ನು ಆಚಾರ್ಯರು
ಮುಂದಿನ ಅನುವ್ಯಾಖ್ಯಾನ ಶ್ಲೋಕದಲ್ಲಿ ಕೊಡ್ತಾ ಇದ್ದಾರೆ ಅಂತ ಅಭಿಪ್ರಾಯ. ಶ್ಲೋಕ ನೋಡಿ, ಸೃಷ್ಟೇಶ್ವೇವ ಇತಿ ಸೃಷ್ಟೃಶ್ವೇವ ಇತಿ ಅದು ಇತ್ಯತಃ ಆಹ ಸೃಷ್ಟೃಶ್ವೇವೇತಿ ಸೃಷ್ಟೃಶ್ವೇವಚ ಸೃಜಾನ ಅನುವ್ಯಾಖ್ಯಾನ ಶ್ಲೋಕ ಹೇಳಿ. ಸೃಷ್ಟೃಶ್ವೇವಚ ಸೃಜಾನ ಪ್ರವೇಶೋ ಬ್ರಹ್ಮಣೋ ಲಜೇ ಪ್ರವೇಶೋ ಬ್ರಹ್ಮಣೋ ಲಜೇ ದೇವಾನಾಂ ಮಾರ್ಗ ಉದ್ದಿಷ್ಟ. ದೇವತೆಗಳಿಗೆ ಮಾರ್ಗನೇ ಇಲ್ಲ ಅಂತಂದರೆ ಹಾಗಾದರೆ ದೇವತೆಗಳು ಅವರು ಎಲ್ಲಿರ್ತಾರೆ ಅಲ್ಲೇ ಮುಕ್ತರಾಗಿ ಬಿಡ್ತಾರೆ ಅಂತಂತೀರಾ ಅಂದರೆ ಹಾಗಲ್ಲ. ಸೃಜ್ಯಾನ ಯಾರಿಂದ ಹುಟ್ಟಿದ ಈ ದೇವತೆಗಳಿದ್ದಾರೋ, ಈ ಸೃಜ್ಯರಾದ ಹುಟ್ಟಿದ ದೇವತೆಗಳು ಜನ್ಯರಾದ ದೇವತೆಗಳಿಗೆ ಸೃಷ್ಟ್ವೇಷು ಏವ ಪ್ರವೇಶ ಅಂದರೆ ಬ್ರಹ್ಮಣ ಲಯೇ ಆ ಕಲ್ಪದ ಚತುರ್ಮುಖ ಬ್ರಹ್ಮದೇವರಿಗೆ ಲಯವಾಗುತ್ತಿರಲು ಅಂದರೆ ಆ ಕಲ್ಪದ ಚತುರ್ಮುಖ ಬ್ರಹ್ಮದೇವರ ಕಾಲ ಮುಗಿದು ಬ್ರಹ್ಮದೇವರು ಕೂಡ ಅಂದರೆ ಮುಕ್ತರಾಗುತ್ತಿರಲು ಸೃಜ್ಯಾನ ಸೃಜ್ಯರಾದ ಹುಟ್ಟಿದ ಈ ದೇವತೆಗಳಿಗೆ ಸೃಷ್ಟ್ವೇಶ್ವೇವ ಪ್ರವೇಶ ಸೃಷ್ಟ್ರೇಶ್ವೇವ ಪ್ರವೇಶ. ಯಾರು ಈ ದೇವತೆಗಳಿಗೆ ಸೃಷ್ಟಿಕರ್ತೃಗಳು ಅಂದರೆ ಈ ದೇವತೆಗಳು ಯಾರಿಂದ ಹುಟ್ಟಿದ್ದಾರೋ ಆ ಜನಕರಾದ ದೇವತೆಗಳಲ್ಲಿ ಪ್ರವೇಶ ಅಂದರೆ ಜನಕರಾದ ದೇವತೆಗಳಲ್ಲಿ ಪ್ರವೇಶ ಆಗೋದೇನೆ ದೇವಾನ ಮಾರ್ಗ ಉದ್ದಿಷ್ಟ ದೇವತೆಗಳಿಗೆ ಮಾರ್ಗ ಮಾರ್ಗ ಅಂತ ಹೇಳಲ್ಪಟ್ಟಿದೆ ಅಂತ ಅಭಿಪ್ರಾಯ ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಸೃಷ್ಟ್ರಶ್ವೇವಚ ಸೃಜ್ಯಾನಾಂ ಪ್ರವೇಶೋ ಬ್ರಹ್ಮಣೋ ಲಜೇ ದೇವಾನಾಂ ಮಾರ್ಗ ಉದ್ದಿಷ್ಟ ನಾರ್ಚಿರಾದಿನಚೋತ್ಕ್ರಮ ಅಷ್ಟಂದು ಬಿಡ್ರಿ ನಾರ್ಚಿರಾದಿನಚೋತ್ಕ್ರಮ ಏನು ಅಭಿಪ್ರಾಯ? ಸಾಮಾನ್ಯ ಋಷಿ ಗಂಧರ್ವರು ಮನುಷ್ಯರಿಗೆ ಇದ್ದಂತೆ ಅರ್ಚಿರಾದಿ ಮಾರ್ಗದಿಂದ ದೇವತೆಗಳು ಹೋಗೋದಿಲ್ಲ ನಿಜ. ಹಾಗಾದರೆ ದೇವತೆಗಳಿಗೆ ಮಾರ್ಗ ಅಂದ್ರೆ ಅಭಿಪ್ರಾಯ ಏನು ಅಂದರೆ ಯಾವ ದೇವತೆ ಮೇಲಿನ ಯಾವ ದೇವತೆಗಳಿಂದ ಹುಟ್ಟಿರುತ್ತಾರೋ ಆ ಹುಟ್ಟಿದ ದೇವತೆಗಳು ತಮಗೆ ಜನಕರಾದ ದೇವತೆಗಳಲ್ಲಿ ಪ್ರವೇಶ ಮಾಡತಕ್ಕಂಥದ್ದೇ ಆ ದೇವತೆಗೆ ಮಾರ್ಗ ಅಂತ ಹೇಳಲ್ಪಟ್ಟಿದೆ ಅಂತ ಆಚಾರ್ಯರು ನಿರ್ಣಯವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಕ್ವಚಿತ್ ಅಸೃಷ್ಟಸ್ವಪಿ ಚ ಶಬ್ದ ತಥಾಚ ನ್ಯಾಯ ವಿವರಣೆ. ಇಲ್ಲಿ ಅನುವ್ಯಾಖ್ಯಾನದಲ್ಲಿ ಆಚಾರ್ಯರು ಚ ಶಬ್ದವನ್ನು ಪ್ರಯೋಗ ಮಾಡಿದ್ದಾರೆ. ಸೃಷ್ಟೃಶ್ವೇ ವಚ ಸೃಜ್ಯಾನ ಚಶಬ್ದ ಪ್ರಯೋಗ. ಚಶಬ್ದಕ್ಕೆ ಏನರ್ಥ ಅಂದರೆ ಸಾಮಾನ್ಯವಾಗಿ ದೇವತೆಗಳಿಗೆ ಮಾರ್ಗ ಅಂದರೆ ಯಾವ್ದು ಹೇಳಿದರು, ಯಾವ ದೇವತೆ ಯಾರಿಂದ ಹುಟ್ಟಿರ್ತಾರೋ ಆ ಜನಕರಾದ ದೇವತೆಗಳಲ್ಲಿ ಅಂದರೆ ತಮಗೆ ಸೃಷ್ಟೃಗಳಾದ ದೇವತೆಗಳಲ್ಲಿ ಪ್ರವೇಶ ಮಾಡೋದೇನೆ ದೇವತೆಗಳಿಗೆ ಮಾರ್ಗ ಅಂತ ಹೇಳಿದರು. ಚಶಬ್ದ ಬೇರೆ ಇಟ್ರು, ಸೃಷ್ಟೃಶ್ವೇವ ಚ ಸೃಜ್ಯಾನ. ಚಶಬ್ದಕ್ಕೆ ಅರ್ಥ ಏನು ಅಂದರೆ ಸಾಮಾನ್ಯವಾದ ನಿಯಮ, ಪ್ರಾಯ ಯಾರಿಂದ ಹುಟ್ಟಿರ್ತಾರೋ ಅವರಲ್ಲೇ ಅವರು ಪ್ರವೇಶ ಮಾಡ್ತಾರೆ, ಇದು ಸಾಮಾನ್ಯ ನಿಯಮ. ಆದರೆ ಕೆಲವು ಬಾರಿ ತಮಗೆ ಜನಕರಾಗದೇ ಇದ್ದವರಲ್ಲಿಯೂ ಪ್ರವೇಶ ಮಾಡ್ತಾರೆ, ಅಂದರೆ ತಾವು ಯಾರಿಂದ ಹುಟ್ಟಿಲ್ಲವೋ ಅವರಲ್ಲಿ ಅಂತ ಅಭಿಪ್ರಾಯ. ಅದನ್ನ ನ್ಯಾಯ ವಿವರಣದಲ್ಲಿ ಹೇಳಿದ್ದಾರೆ ಅಂತ ಬರೀತಾ ಇದ್ದಾರೆ. ಗೊತ್ತಾಯಿತೋ ಇಲ್ಲ ನೋಡಿ. ಕ್ವಚಿತ್ ಕೆಲವು ಬಾರಿ ಅಸೃಷ್ಟ್ರಸ್ವಪಿ ಅಂದರೆ ತಮಗೆ ಜನಕರಲ್ಲದವರಲ್ಲಿಯೂ ಕೂಡ ಪ್ರವೇಶ ಮಾಡ್ತಾರೆ, ಅದು ರೀತಿ ಅದು ಒಂದು ರೀತಿಗೆ ಕೆಲವು ದೇವತೆಗಳಿಗೆ ಮಾರ್ಗ ಅಂತ ಇದು ಚಶಬ್ದ ಸೂಚನೆ ಮಾಡುತ್ತದೆ. ಬರೇ ಇಲ್ಲಿ ಆಚಾರ್ಯರು ಚಶಬ್ದದಿಂದ ಸೂಚನೆ ಮಾಡಿದ್ದಷ್ಟೇ ಅಲ್ಲ, ನ್ಯಾಯ ವಿವರಣದಲ್ಲಿ ಈ ವಿಚಾರವನ್ನು ಆಚಾರ್ಯರು ಹೇಳಿದ್ದಾರೆ. ಹೇಗೆ ಅಂದರೆ ಪರಿಮಳ ಆಚಾರ್ಯರು ಬರೆದಿದ್ದಾರೆ ಮೂರನೇ ಲೈನಲ್ಲಿ ಪರಿಮಳಾದಲ್ಲಿ ರಾಘವೇಂದ್ರ ಸ್ವಾಮಿಗಳು ಏನು ಅಂದರೆ, ಈಗ ಅಶ್ವಿನಿ ದೇವತೆಗಳಿದ್ದಾರೆ, ಅಶ್ವಿನಿ ದೇವತೆಗಳು ವರುಣನಲ್ಲಿ ಪ್ರವೇಶ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅಶ್ವಿನಿ ದೇವತೆಗಳಿಗೆ ಮಾರ್ಗ ಅಂದರೆ ಯಾವುದು, ಅವರು ವರುಣನಲ್ಲಿ ಪ್ರವೇಶ ಮಾಡಿ ಲಯ ಹೊಂದೋದೇನೆ ಮಾರ್ಗ ಅಶ್ವಿನಿ ದೇವತೆಗಳಿಗೆ. ಆದರೆ ವಿಚಿತ್ರ ಅಂದರೆ ಅಶ್ವಿನಿ ದೇವತೆಗಳು ವರುಣನಿಂದ ಹುಟ್ಟಿಲ್ಲ, ವರುಣನಿಂದ ಹುಟ್ಟದೇ ಇದ್ದರೂ ಕೂಡ ಅಂದರೆ ಅಶ್ವಿನಿ ದೇವತೆಗಳಿಗೆ ವರುಣದೇವರು ಜನಕರಾಗದೇ ಹೋದರೂ ಕೂಡ ಅಲ್ಲಿ ವರುಣನಲ್ಲಿ ಅಶ್ವಿನಿ ದೇವತೆಗಳು
ಪ್ರವೇಶ ಮಾಡುತ್ತಾರೆ ಅಂತ ವಾಕ್ಯ ಉಂಟು ಹೇಳ್ತಾ ಇದ್ದಾರೆ. ಗೊತ್ತಾಯಿತೋ ಇಲ್ಲ? ಅಲ್ಲಿ ಭಾಷ್ಯದಲ್ಲೇ ಈ ವಾಕ್ಯವನ್ನು ಹೇಳಿದ್ದಾರೆ. ಉಕ್ತಂ ಹಿ ಭಾಷ್ಯೆ ಅಂದರು. ಪರಿಮಳ ಬರೀತಾರೆ, ವರುಣೇ ಅಶ್ವಿನೌ ಅಗ್ನೌ ಅಗ್ನಯ ತಥಾ ಋಭವ ಪೃಥಿವ್ಯಾಂ ವರುಣ ಆಪೋ ಅಗ್ನಯ. ಹೀಗೆಲ್ಲ ಭಾಷ್ಯ ಬರುತ್ತದೆ ಪರಿಮಳದಲ್ಲಿ. ಆ ಭಾಷ್ಯ ಬರುತ್ತೆ, ವರುಣೇ ಅಶ್ವಿನೌ, ವರುಣದೇವರಲ್ಲಿ ಅಶ್ವಿನಿ ದೇವತೆಗಳ ಪ್ರವೇಶ, ಅದೇ ಅಶ್ವಿನಿ ದೇವತೆಗಳಿಗೆ ಮಾರ್ಗ ಅಂತ ಹೇಳಿದ್ದಾರೆ. ವಸ್ತುತಃ ಅಶ್ವಿನಿ ದೇವತೆಗಳಿಗೆ ವರುಣದೇವರು ಸೃಷ್ಟೃಗಳಲ್ಲ, ಜನಕರಲ್ಲ. ಆದರೂ ಅಶ್ವಿನಿ ದೇವತೆಗಳಿಗೆ ವರುಣದೇವರು ಜನಕರಾಗದೆ ಹೋದರೂ ಅಶ್ವಿನಿ ದೇವತೆಗಳು ವರುಣದೇವರಲ್ಲಿ ಪ್ರವೇಶ ಮಾಡುತ್ತಾರೆ ಅಂತ ಪ್ರಮಾಣ ಉಂಟು. ಈ ಅಭಿಪ್ರಾಯವನ್ನು ಸೂಚನೆ ಮಾಡುವ ಸಲುವಾಗೇನೆ ನ್ಯಾಯ ವಿವರಣದಲ್ಲಿ ಈ ವಿಚಾರ ಹೇಳಿದ್ದಾರೆ. ಆದ್ದರಿಂದ ಇಲ್ಲಿ ಆಚಾರ್ಯರು ಚಶಬ್ದದಿಂದ ಅದನ್ನು ಹೇಳಿದ್ದಾರೆ ಅಂತ ಬರೆದರು. ಗೊತ್ತಾಯ್ತಾ? ಸೃಷ್ಟ್ರಶ್ವೇ ವಚ ಸೃಜ್ಯಾನ ದೇವಾನಾಂ ಪ್ರವೇಶೋ ಬ್ರಹ್ಮಣೋ ಲಯೇ. ಬ್ರಹ್ಮಣ ಲಯೇ, ಏನು ಬ್ರಹ್ಮಣ ಲಯ ಅಂದ್ರೆ, ಬ್ರಹ್ಮಣ ಲಯೇ ಅಂದ್ರೆ ಪ್ರತ್ಯಾಸನ್ನೇ ಸತಿ. ಬ್ರಹ್ಮದೇವರು ಲಯ ಹೊಂದುವ ಸಂದರ್ಭ ಬಂದಾಗ ಬ್ರಹ್ಮಣ ಲಯೇ ಪ್ರತ್ಯಾಸನ್ನೇ ಸತಿ. ಅಂದರೆ ಅಭಿಪ್ರಾಯ, ಬ್ರಹ್ಮದೇವರು ಲಯ ಹೊಂದೋ ಪ್ರಸಂಗ ಬಂದಾಗ ಈ ದೇವತೆಗಳು ತಮಗೆ ಜನಕರಾದವರಲ್ಲಿ ಪ್ರವೇಶ ಮಾಡುತ್ತಾರೆ. ಪ್ರವೇಶ ಮಾಡೋದು ಅಂದ್ರೆ ಅರ್ಥ ಏನು? ಪ್ರವೇಶಾರ್ಥಂ ತಮಗೆ ಜನಕರಾದವರಲ್ಲಿ ಅಂದ್ರೆ ತಮಗೆ ಜನಕರಾದ ದೇವತೆಗಳ ದೇಹದ ಒಳಗೆ ಹೋಗ್ಬಿಡೋದು. ಇವರು ಸಣ್ಣ ದೇವತೆಗಳನ್ನು ದೊಡ್ಡ ದೇವತೆಗಳು ನುಂಗೇ ಬಿಡ್ತಾರೆ. ಸಣ್ಣ ದೇವತೆಗಳು ತಮಗೆ ಜನಕರಾದ ಮೇಲಿನ ದೇವತೆಗಳಲ್ಲಿ ಪ್ರವೇಶ ಮಾಡೋದಕ್ಕಾಗಿ ಅವರ ಹತ್ತಿರ ಹೋಗುತ್ತಾರೆ. ಪ್ರವೇಶಾರ್ಥಂ ತದ ಅಭಿಸರ್ಪಣಮೇವ, ತಮಗೆ ಜನಕರಾದ ದೇವತೆಗಳ ಒಳಗಡೆ ಪ್ರವೇಶ ಮಾಡೋದಕ್ಕಾಗಿ ಅವರ ಹತ್ತಿರ ಹೋಗೋದೇನಿದೆಯಲ್ಲ, ಇದೇ ಮಾರ್ಗ ಗಮನ ಮಿತ್ಯರ್ಥ. ಟೀಕರಾಯರು ಬರೀತಾ ಇದ್ದಾರೆ ನೋಡ್ರಿ, ಪ್ರವೇಶಾರ್ಥಂ ತದ ಅಭಿಸರ್ಪಣಮೇವ ಮಾರ್ಗ ಗಮನಂ ಇತ್ಯರ್ಥ. ಸೃಷ್ಟಿ ಹೊಂದಿದ ದೇವತೆಗಳು ತಮಗೆ ಜನಕರಾದ ಮೇಲಿನ ದೇವತೆಗಳಲ್ಲಿ ಪ್ರವೇಶ ಮಾಡೋದಕ್ಕಾಗಿ ಅವರ ಹತ್ತಿರ ಹೋಗತಕ್ಕಂಥದ್ದೇನಿದೆ ಇದನ್ನ ಮಾರ್ಗ ಮಾರ್ಗ ಅಂತ ಕರೀತಾ, ಇದನ್ನೇ ಮಾರ್ಗ ಗಮನ ಅಂತ ಕರೀತಾ ಇದ್ದಾರೆ. ತರ್ಹಿ ದೇವಾನಾಂ ಮಾರ್ಗ ನಾಸ್ತಿ ಇತ್ಯುಕ್ತಸ್ಯ ಕೋ ವಿಷಯ. ಹಾಗಾದ್ರೆ ದೇವತೆಗಳಿಗೂ ಒಂದು ರೀತಿಯ ಮಾರ್ಗವನ್ನು ಇಲ್ಲಿ ಹೇಳದಂಗಾಯ್ತು. ದೇವತೆಗಳಿಗೆ ಮಾರ್ಗ ಅಂದ್ರೆ ಎಂತಾದ್ದು? ತಮಗೆ ಸೃಷ್ಟಿಕರ್ತೃಗಳಾದ ಮೇಲಿನ ದೇವತೆಗಳ ಒಳಗೆ ಪ್ರವೇಶ ಮಾಡೋದೇನೆ ಮಾರ್ಗ. ಅಂದ್ರೆ ಮೇಲಿನ ದೇವತೆಗಳ ಒಳಗೆ ಪ್ರವೇಶ ಮಾಡೋದೇನೆ ಮಾರ್ಗ. ಅಂತೂ ದೇವತೆಗಳಿಗೂ ಒಂದು ಮಾರ್ಗ ಇದ್ದಂತಾಯ್ತಲ್ಲ, ಹಾಗಾದ್ರೆ ದೇವತೆಗಳಿಗೆ ಮಾರ್ಗ ಇಲ್ಲ. ಹಿಂದೆ ಬಂತಲ್ಲಿ ನ ಪ್ರಾಯೇಣ ಭವಿಷ್ಯತಃ, ಆಚಾರ್ಯರು ಅನ್ನೋ ವ್ಯಾಖ್ಯಾನದಲ್ಲಿ ಹೇಳಿದ್ದಾರೆ. ಏನಂತಂದ್ರೆ ಉತ್ಕ್ರಾಂತಿ ಮಾರ್ಗವು ದೇವಾನಾಂ ನ ಪ್ರಾಯೇಣ ಭವಿಷ್ಯತಃ. ಆಚಾರ್ಯರು ಹಿಂದೆ ಅನುವ್ಯಾಖ್ಯಾನ ಶ್ಲೋಕದಲ್ಲಿ ತಿಳಿಸಿದ್ದಾರೆ, ಉತ್ಕ್ರಾಂತಿ ಮಾರ್ಗವು ದೇವಾನಾಂ ನ ಪ್ರಾಯೇಣ ಭವಿಷ್ಯತಃ. ದೇವತೆಗಳಿಗೆ ಪ್ರಾಯ ಉತ್ಕ್ರಾಂತಿ ಮಾರ್ಗಗಳು ಇಲ್ಲ. ಹಾಗಾದ್ರೆ ದೇವತೆಗಳಿಗೆ ಮಾರ್ಗ ಇಲ್ಲ ಅಂದ್ರೆ ಅಭಿಪ್ರಾಯ ಏನು? ತಮಗೆ ಜನಕರಾದ ದೇವತೆಗಳಲ್ಲಿ ಪ್ರವೇಶ ಮಾಡೋದೇ ಮಾರ್ಗ ಅಂತಿಲ್ಲ ಅಂದ್ರೆ, ದೇವತೆಗಳಿಗೆ ಮಾರ್ಗ ಇಲ್ಲ ಅಂತೀರ, ಹಾಗಾದ್ರೆ ಅದಕ್ಕೆ ಅರ್ಥ ಏನು? ತರ್ಹಿ ದೇವಾನ ಮಾರ್ಗೋ ನಾಸ್ತಿ ಇತ್ಯುಕ್ತಸ್ಯ ಕೋ ವಿಷಯ. ದೇವತೆಗಳಿಗೆ ಮಾರ್ಗ ಇಲ್ಲ ಅಂದ್ರೆ ಅರ್ಥ ಏನಪ್ಪ? ಇತ್ಯತಃ ನಾರ್ಚಿರಾದಿ ನ ಅರ್ಚಿರಾದಿ. ದೇವತೆಗಳಿಗೆ ಮಾರ್ಗ ಇಲ್ಲ ಅಂದ್ರೆ ಅರ್ಥ ಏನು? ಅರ್ಚಿರಾದಿ ಲೋಕಗಳಿಗೆ ಗಮನ ಮಾಡೋದೇನಿದೆ ಆ ರೀತಿಯ ಮಾರ್ಗ ಇಲ್ಲ ಅಂತ ಅರ್ಥ. ದೇವತೆಗಳಿಗೆ ಮಾರ್ಗ ಇಲ್ಲ ಅಂದ್ರೆ ಅಭಿಪ್ರಾಯ ನ ಅರ್ಚಿರಾದಿ. ಅರ್ಚಿರಾದಿ ಲೋಕಗಳಿಗೆ ಹೋಗ್ತಾ ಒಂದೊಂದು ಲೋಕವನ್ನ ದಾಟ್ತಾ ಹೋಗೋದೇನಿದೆ, ಸುಮಾರು ಅಲ್ಲಿ 16 ಮಾರ್ಗಗಳು ಅಂತ ಹೇಳಿಕೊಟ್ಟೆ, 16 ಲೋಕಗಳನ್ನು ದಾಟಬೇಕು ಅಂತ ಹೇಳಿದ್ದಾರೆ. ಇರ್ಲಿ, ಅಲ್ಲಿ ಹೇಳುವಾಗ ಅಗ್ನಿರ್ಜ್ಯೋತಿರಹ ಶುಕ್ಲ ಷಣ್ಮಾಸ ಉತ್ತರಾಯಣಂ ಅಂತೆಲ್ಲ ಶ್ಲೋಕಗಳು ಬರ್ತವೆ ಭಾಷ್ಯದಲ್ಲಿ. ಅಗ್ನಿರ್ಲೋಕ, ಜ್ಯೋತಿರ್ಲೋಕ, ಅರ್ಚಿರ್ಲೋಕ, ವಿದ್ಯುತ್ ಅಭಿಮಾನಿ ದೇವತಾ ಲೋಕ, ಉತ್ತರಾಯಣಕ್ಕೆ ಅಭಿಮಾನಿ ದೇವತಾ ಲೋಕ, ದಕ್ಷಿಣಾಯಣಕ್ಕೆ ಅಭಿಮಾನಿ ದೇವತಾ ಲೋಕ, ಹಗಲಿಗೆ ಅಭಿಮಾನಿ ದೇವತಾ ಲೋಕ, ರಾತ್ರಿಗೆ ಅಭಿಮಾನಿ ದೇವತೆಗಳ ಲೋಕ, ಹೀಗೆಲ್ಲ ಲೋಕಗಳು ಬರ್ತವೆ. ಒಂದೊಂದು ಲೋಕಗಳನ್ನು ದಾಟ್ತಾ ಹೋಗೋದು ಎಂಬ ಮಾರ್ಗ ಏನಿದೆ, ಈ ಮಾರ್ಗ ದೇವತೆಗಳಿಗಿಲ್ಲ. ನಾರ್ಚಿರಾದಿಹಿ
ಅಂತ ಶ್ಲೋಕ. ದೇವಾನ ಮಾರ್ಗ ಉದ್ದಿಷ್ಟ ನಾರ್ಚಿರಾದಿ ನ ಚೋತ್ಕ್ರಮ. ನೋಡಿ, ದೇವಾನ ದೇಹಾದ ಉತ್ಕ್ರಮ ನಾಸ್ತಿ ಇತ್ಯುಕ್ತ. ದೇವತೆಗಳಿಗೆ ಉತ್ಕ್ರಾಂತಿ ಇಲ್ಲ ಅಂದ್ರೆ ಅರ್ಥ ಏನು? ದೇಹದಿಂದ ಉತ್ಕ್ರಮಣ ಅಂಬೋದಿಲ್ಲ. ಈಗ ಮನುಷ್ಯರಿಗೆ, ಋಷಿಗಂಧರ್ವರಿಗೆ ಈ ದೇಹದಿಂದ ಉತ್ಕ್ರಮಣ, ದೇಹ ಇಲ್ಲೇ ಬೀಳುತ್ತದೆ, ಜೀವ ಮೇಲೆ ಉತ್ಕ್ರಮಣ ಮಾಡ್ತಾರೆ, ಮೇಲೆ ಹೋಗ್ತಾರೆ, ಪ್ರಾಣೋತ್ಕ್ರಮಣ ಆಗೋದು ಅಂತ ಕರೀತೇವೆ. ಭಗವಂತ ಪ್ರಾಣದೇವರು ಈ ದೇಹದಿಂದ ಮೇಲೆ ಹೋಗುತ್ತಾರೆ, ಪ್ರಾಣೋತ್ಕ್ರಮಣ. ಆ ಪರಮಾತ್ಮ ಪ್ರಾಣರ ಜೊತೆಗೆ ಈ ಜೀವನು ಮೇಲೆ ಹೋಗ್ತಾನೆ, ದೇಹದಿಂದ ಉತ್ಕ್ರಮಣ ಮಾಡ್ತಾನೆ. ಈ ರೀತಿಯಾದ ದೇಹೋತ್ಕ್ರಮಣ ಎಂಬ ಉತ್ಕ್ರಾಂತಿ ದೇವತೆಗಳಿಗೆ ಇಲ್ಲ. ಒಂದನೇದು ಅಂದರೆ ಎರಡನೇ ಪಾದದ ವಿಷಯ, ಎರಡನೇ ಪಾದದಲ್ಲಿ ಹೇಳಲ್ಪಟ್ಟ ಉತ್ಕ್ರಾಂತಿ ಎಂಬ ವಿಚಾರ, ದೇಹದಿಂದ ಉತ್ಕ್ರಮಣ ಅಂಬೋದು ದೇವತೆಗಳು ಇಲ್ಲ. ದೇವಾನಾಂ ದೇಹಾದ ಉತ್ಕ್ರಮ ನಾಸ್ತಿ ಇತ್ಯುಕ್ತಂ. ತತ್ಕುತಃ, ಯಾತಕ್ಕೆ ದೇಹದಿಂದ ಉತ್ಕ್ರಮಣ ಅಂಬ ಉತ್ಕ್ರಾಂತಿ ಯಾತಕ್ಕೆ ದೇವತೆಗಳಿಗಿಲ್ಲ ಅಂದ್ರೆ? ಸದೇಹಾನಾಮೇವ ಅವಸ್ಥಾನ ಪ್ರಸಕ್ತೇಹೇ. ದೇವತೆಗಳಿಗೆ ದೇಹದಿಂದ ಉತ್ಕ್ರಾಂತಿನೇ ಇಲ್ಲ ಅಂದ್ರೆ, ಹಾಗಾದ್ರೆ ದೇವತೆಗಳು ಯಾವ ಶರೀರ ತಗೊಂಡಿರ್ತಾರೆ? ಅದೇ ಶರೀರ, ಅದೇ ದೇಹದಿಂದ ಹಾಗಾದ್ರೆ ಪರ್ಮನೆಂಟ್ ಅವರು ಇರ್ತಾರ ಅಂತ ಪ್ರಶ್ನೆ ಬರುತ್ತದೆ. ದೇವತೆಗಳಿಗೆ ದೇಹದಿಂದ ಉತ್ಕ್ರಮಣವೇ ಇಲ್ಲ, ಈ ದೇಹ ಅವರು ಬಿಟ್ಟು ಹೋಗಲ್ಲ ಅಂದ್ರೆ, ಹಾಗಾದ್ರೆ ಅದೇ ದೇಹದಿಂದ ದೇವತೆಗಳು ಇರ್ತಾರ ಹಾಗಾದ್ರೆ? ಸದೇಹಾನಾಮೇವ ಅವಸ್ಥಾನ ಪ್ರಸಕ್ತಿ ಇತ್ಯತಃ ಆಹಾ ನಚ ಇತಿ ನ ಚೋತ್ಕ್ರಮ ಅಂದ್ರು. ನ ಚೋತ್ಕ್ರಮ ಅತಃ ಏವ ಇತಿ ಉಪಸ್ಕರ್ತವ್ಯಂ. ಅತಃ ಏವ ಅಂಬೋದನ್ನ ಇಲ್ಲಿ ಹಚ್ಚಿಕೊಳ್ಳಬೇಕು ಅಂತ ಅಭಿಪ್ರಾಯ. ಗೊತ್ತಾಯಿತೋ ಇಲ್ಲೋ? ಅತಃ ಏವ ಅಂಬೋದನ್ನ ಇಲ್ಲಿ ಉಪಸ್ಕರಣ ಅಂದ್ರೆ ಇಲ್ಲಿ ಅನ್ವಯ ಮಾಡಿಕೊಳ್ಳಬೇಕು ಅಂತ ಅಭಿಪ್ರಾಯ. ಅತಃ ಇವ ಅಂಬೋದನ್ನ ಅಂದ್ರೆ ಸೃಷ್ಟುಷು ದೇಹಲಯಾದೇವ, ಅತಃ ಏವ ಅಂಬೋದನ್ನು ಇಲ್ಲಿ ಹಚ್ಚಿಕೊಳ್ಬೇಕು. ಯಾತಕ್ಕಿವರಿಗೆ ದೇಹದಿಂದ ಉತ್ಕ್ರಮಣ ಇಲ್ಲ ಅಂತಂದ್ರೆ, ಹಿಂದೆ ಹೇಳಿದ್ದಾರೆ ನೋಡಿ ಅಂತಂದ್ರು ಟೀಕರಾಯರು. ಯಾವ ಕಾರಣ ದೇವತೆಗಳಿಗೆ ತಮಗೆ ಜನಕರಾದವರಲ್ಲೇ ದೇಹದ ಪ್ರವೇಶ ಉಂಟೋ, ಅಂದ್ರೆ ಯಾವ ಕಾರಣ ದೇವತೆಗಳಿಗೆ ತಮಗೆ ಜನಕರಾದವರಲ್ಲಿ ತಮ್ಮ ದೇಹದ ಪ್ರವೇಶ ಅಂಬೋದು ಉಂಟೋ, ಅತಃ ಏವ ಆದ್ದರಿಂದಲೇ ನಚ ಉತ್ಕ್ರಮ, ಈ ದೇಹದಿಂದ ಉತ್ಕ್ರಮಣ ಎಂಬ ಪ್ರಶ್ನೆನೇ ಇಲ್ಲ. ಅಂದ್ರೆ ಈ ದೇಹ ಸಮೇತವಾಗೇನೆ ದೇವತೆಗಳು ತಮಗೆ ಸೃಷ್ಟೃಗಳಾದವರಲ್ಲಿ ಪ್ರವೇಶ ಮಾಡ್ತಾರೆ. ಶಶಬ್ದೇನ ಸದೇಹಾನ ಅವಸ್ಥಾನಂ ಸಮುಚ್ಚೆನೋತಿ. ಹಾಗಾದ್ರೆ ದೇಹೋತ್ಕ್ರಮಣ ಇಲ್ಲ ಅಂತಂದ್ಮೇಲೆ ಇದೇ ದೇಹದಿಂದ ಉಳಿಯಬೇಕಾಯ್ತಲ್ಲ, ಆ ಪ್ರಶ್ನೆ ಇಲ್ಲ. ತೆಗೆದುಕೊಂಡ ದೇಹ ಸಮೇತವಾಗೇನೆ ತಮಗೆ ಜನಕರಾದ ಮೇಲಿನ ದೇವತೆಗಳಲ್ಲಿ ಅವರು ಪ್ರವೇಶ ಮಾಡಿಬಿಡ್ತಾರಷ್ಟೇ, ಈ ದೇಹ ಉಳಿಯುವ ಪ್ರಶ್ನೆನೂ ಇಲ್ಲ. ಕೊನೆಯದಾಗಿ ಏತದೇವ ವಿವೃಣೋತಿ, ಇದನ್ನೇ ಆಚಾರ್ಯರು ಈ ಮುಂದಿನ ಅನುವ್ಯಾಖ್ಯಾನ ಶ್ಲೋಕದಲ್ಲಿ ವಿವರಣೆ ಮಾಡ್ತಾ ಇದ್ದಾರೆ. ಇದನ್ನು ನೋಡಿ ಇವತ್ತಿನ ಪಾಠವನ್ನು ಮುಗಿಸೋಣ. ಏತದೇವ ವಿವೃಣೋತಿ ಸೃಷ್ಟೃ ರೀತಿ, ಶ್ಲೋಕ ಹೇಳಿ. ಸೃಷ್ಟೃಸ್ತು ಗ್ರಾಸಭೂತಸ್ಯ ದೇಹಸ್ತತ್ರ ಲಯಂ ವ್ರಜೇತ್ ಯತಃ ಸೃಜ್ಯಸ್ಯ ದೇವಸ್ಯ ನೈವೋತ್ಕ್ರಾಂತಿಸ್ತತೋ ಭವೇತ್. ಏನರ್ಥ ನೋಡಿ, ಸೃಷ್ಟೃ ಗ್ರಾಸಭೂತಸ್ಯ ಅಂದರೆ ಈ ದೇವತೆಗಳಿಗೆ ಯಾರು ಸೃಷ್ಟಿಕರ್ತೃಗಳು, ಅಂದರೆ ಈ ದೇವತೆಗಳು ಯಾರಿಂದ ಹುಟ್ಟಿದ್ದಾರೋ, ಅಂದರೆ ಈ ದೇವತೆಗಳ ಶರೀರ ಅಂಬೋದು ಜನಕರಾದ ದೇವತೆಗಳ ಗ್ರಾಸಭೂತ. ಇದು ಗೋಗ್ರಾಸ ಅಂತ ಕರೀತೇವೋ ಇಲ್ಲೋ, ಆಕಳು ತಿನ್ನುವ ಆಹಾರಕ್ಕೆ ಅಕ್ಕಿ ಬೆಲ್ಲ ಹಣ್ಣು ಮೊದಲಾದವುಗಳಿಗೆ ಹುಲ್ಲು ಹಿಂಡಿ ಇವುಗಳಿಗೆಲ್ಲ ಗೋಗ್ರಾಸ ಅಂತ ಕರೀತಾರೆ, ಹುಲ್ಲು ಮೊದಲಾದವುಗಳಿಗೆ. ಹಾಗೆ ಕೆಳಗಿನ ದೇವತೆಗಳು ಮೇಲಿನ ದೇವತೆಗಳಿಗೆ ಗ್ರಾಸಭೂತರು. ಸೃಷ್ಟೃಸ್ತು ಜನಕರಾದ ದೇವತೆಗಳಿಗೆ ಗ್ರಾಸಭೂತಸ್ಯ ಅಂದ್ರೆ ಗ್ರಾಸಭೂತರಾದ ಈ ಏನು ದೇಹ ಇದೆ, ದೇಹ ತತ್ರ ಲಯಂ ರಚೇತ್, ಆ ಜನಕರಾದ ದೇವತೆಗಳಲ್ಲಿ ಈ ದೇಹವೇ ಲಯ ಹೋಗುತ್ತದೆ. ಯಾವ ಕಾರಣ ಹೀಗೆ ಆಗುತ್ತದೋ, ಯತಃ ಸೃಜ್ಯಸ್ಯ ದೇವಸ್ಯ ಆದ್ದರಿಂದ, ತಸ್ಮಾತ್ ತತಃ ಆದ್ದರಿಂದ ಸೃಜ್ಯಸ್ಯ ದೇವಸ್ಯ ನೈವ ಉತ್ಕ್ರಾಂತಿ ಭವೇತ್, ಆದ್ದರಿಂದ ದೇಹೋತ್ಕ್ರಮಣ ಅಂಬೋದು ಸರ್ವಥಾ ಇಲ್ಲ. ಅಂದ್ರೆ ಯಾವ ಕಾರಣ ಜನಕರಾದ ದೇವತೆಗಳಿಗೆ ಈ ಸೃಷ್ಟ ಅಂದ್ರೆ
ಆ ಸೃಷ್ಟಿ ಹೊಂದಿದ ಸೃಜ್ಜರಾದ ಜನ್ಮ ತಾಳಿದ ದೇವತೆಗಳು ಶರೀರ ಸಮೇತವಾಗಿ ಆ ಜನಕರಾದ ದೇವತೆಗಳಿಗೆ ಗ್ರಾಸಭೂತರಾಗಿದ್ದಾರೆ. ಆದ್ದರಿಂದ ಈ ಕೆಳಗಿನ ದೇವತೆಗಳಿಗೆ ಉತ್ಕ್ರಾಂತಿ, ದೇಹದಿಂದ ಉತ್ಕ್ರಮಣ ಅಂಬುದು ಬೇಕಾಗಿಲ್ಲ. ಅಂದರೆ ಈ ಹುಟ್ಟಿದ ಶರೀರದಿಂದಲೇನೆ ಜನಕರಾದ ದೇವತೆಗಳಲ್ಲಿ ಇವರು ಪ್ರವೇಶ ಮಾಡಿಬಿಡ್ತಾರೆ. ಆದ್ದರಿಂದ ಪ್ರತ್ಯೇಕವಾಗಿ ದೇಹದಿಂದ ಉತ್ಕ್ರಮಣ ಮಾಡೋದಂಬುದು ಬೇಕಾಗಿಲ್ಲ ಅಂತ ಅಭಿಪ್ರಾಯ. ದೇಹಶ್ಚೇತನಾಧಿಷ್ಠಿತ ಏವ, ಅದನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಈ ಚೇತನ ಇದ್ದ ಶರೀರ ಅಂತ ಅಭಿಪ್ರಾಯ. ಚೇತನಾಧಿಷ್ಠಿತ ದೇಹ ತತ್ರ ಅಂತ ಶಬ್ದ ಇದೆ. ದೇಹಸ್ತತ್ರ ಲಯಂ ರತ್ರ ಅಂದ್ರೇನು, ಸೃಷ್ಟಿಕರ್ತೃಗಳಾದ ತಮಗೆ ಜನಕರಾದ ದೇವತೆಗಳಲ್ಲಿ ಆ ದೇಹವೇ ಲಯ ಹೊಂದುತ್ತದೆ. ಉತ್ಕ್ರಾಂತಿ ಅಂತಿದೆ, ನೈವೋತ್ಕ್ರಾಂತಿ ಸ್ತೋ ಭವ್ಯ. ಆದ್ದರಿಂದ ಇವರಿಗೆ ಉತ್ಕ್ರಾಂತಿ ಇಲ್ಲ. ಎಂತ ಉತ್ಕ್ರಾಂತಿ ಇಲ್ಲ? ದೇಹದಿಂದ ಉತ್ಕ್ರಮಣ ಎಂಬ ಉತ್ಕ್ರಾಂತಿ ಇಲ್ಲ. ಉತ್ಕ್ರಾಂತಿ ಅಂದ್ರೆ ಶರೀರಾದ ಉತ್ಕ್ರಾಂತಿ ನಾಸ್ತಿ. ಅಂದ್ರೆ ಚೇತನ ನಿಷ್ಕ್ರಮಣಾತ್ ಪ್ರಾಗೇವ, ಚೇತನ ನಿಷ್ಕ್ರಮಣಾತ್ ಪ್ರಾಗೇವ ಸೃಜ್ಜಾನಾಂ ದೇಹ ಸೃಷ್ಟೃಷು ವಿಲೀಯತೆ ಯತಃ ಇತ್ಯರ್ಥ. ನೋಡಿ, ನಮಗೇನಾಗುತ್ತದೆ ಉತ್ಕ್ರಾಂತಿ ಅಂದ್ರೆ ದೇಹದಿಂದ ಈ ಜೀವ ಹೊರಗೆ ಹೋಗ್ತಾನೆ. ಈ ದೇಹ ಇರೋಕ್ಕಿಂತ ಮುಂಚೆನೆ ದೇಹ ಇರುತ್ತದೆ, ಜೀವ ಮಾತ್ರ ದೇಹದಿಂದ ಮೇಲೆ ಹೋಗ್ತಾನೆ, ಬ್ರಹ್ಮನಾಡಿಯಿಂದ ಉತ್ಕ್ರಮಣ ಮಾಡ್ತಾನೆ. ಇಲ್ಲಿ ಇಲ್ಲಿ ಹಾಗಲ್ಲ. ಈ ದೇವತೆಗಳು ಚೇತನ ನಿಷ್ಕ್ರಮಣಾತ್ ಪ್ರಾಗೇವ, ಆ ಚೇತನ ದೇಹದೊಳಗಿದ್ದ ದೇವತೆಗಳು ಅವರು ಇನ್ನು ಹೋಗೋಕ್ಕಿಂತ ಮುಂಚೆನೆ ಸೃಷ್ಟಿ ಹೊಂದಿದ ಈ ದೇವತೆಗಳ ಈ ಶರೀರವು ಸೃಷ್ಟೃಷು ಸೃಷ್ಟರಾದ ಸೃಷ್ಟೃಗಳಾದ ಅಂದ್ರೆ ಜನಕರಾದ ದೇವತೆಗಳಲ್ಲಿ ವಿಲೀಯತೆ. ಯಾವ ಕಾರಣ ದೇಹ ಸಮೇತವಾಗಿ ಸೃಷ್ಟಿ ಹೊಂದಿದ ದೇವತೆಗಳು ಜನಕರಾದ ದೇವತೆಗಳಲ್ಲಿ ಲಯವಾಗುತ್ತಾರೋ ಆ ಕಾರಣ ಸೃಷ್ಟಿ ಹೊಂದಿದ ಈ ದೇವತೆಗಳಿಗೆ ದೇಹದಿಂದ ಉತ್ಕ್ರಮಣ ಅಂಬುದು ಇಲ್ಲ. ಸೃಷ್ಟೃಷು ಲಯೇ ನಿಮಿತ್ತಂ ಅಂದ್ರೆ ಸೃಷ್ಟರಾದ ದೇವತೆಗಳಿಗೆ ಅಂದ್ರೆ ಜನಕರಾದ ದೇವತೆಗಳಲ್ಲಿ ಇವರು ಯಾಕೆ ಲಯ ಹೊಂದಬೇಕು ಅಂದ್ರೆ ಸೃಷ್ಟೃಷು ಲಯೇ ನಿಮಿತ್ತಂ, ಆ ಜನಕರಾದ ದೇವತೆಗಳಲ್ಲಿ ಯಾಕೆ ಇವರು ಲಯ ಹೊಂದುತ್ತಾರೆ ಅದಕ್ಕೆ ನಿಮಿತ್ತ ಏನು ಅಂದ್ರೆ ಸೃಷ್ಟೃಹು ಗ್ರಾಸಭೂತಸ್ಯ ಇತಿ. ಜನಕರಾದ ದೇವತೆಗಳ ಗ್ರಾಸ ಇವರು, ಆ ಜನಕರಾದ ಮೇಲಿನ ದೇವತೆಗಳು ಯಾರಿದ್ದಾರೆ ಅವರ ಆಹಾರವೇ ಈ ದೇವತೆಗಳ ಶರೀರ. ಆದ್ದರಿಂದ ಯಾವ ಕಾರಣ ಜನಕರಾದ ದೇವತೆಗಳ ಗ್ರಾಸಭೂತರಾಗಿದ್ದಾರೆ ಆ ಕಾರಣ ಸೃಜ್ಯರಾದ ಈ ಕೆಳಗಿನ ದೇವತೆಗಳು ಸೃಷ್ಟ್ರಗಳಾದ ಮೇಲಿನ ದೇವತೆಗಳಲ್ಲಿ ದೇಹ ಸಮೇತವಾಗಿ ಗ್ರಾಸಭೂತರಾಗಿ ಇವರು ಲಯ ಹೊಂದುತ್ತಾರೆ ಅಂತ ಅಭಿಪ್ರಾಯ. ಗ್ರಾಸಭೂತಸ್ಯ ದೇಹಸ್ತು ಇತಿ ಸಂಬಂಧ, ಗೊತ್ತಾಯ್ತೋ ಇಲ್ಲ. ಆದ್ದರಿಂದ ಸೃಜ್ಯಸ್ಯ ದೇಹಸ್ಯ, ದೇಹಸ್ಯ ಅಂದ್ರೆ ಸೃಜ್ಯರಾದ ಈ ದೇವತೆಗಳಿಗೆ ಇವರ ದೇಹಕ್ಕೆ ಪ್ರತ್ಯೇಕವಾಗಿ ದೇಹದಿಂದ ಉತ್ಕ್ರಮಣ ಅಂಬುದು ಇಲ್ಲ ಎಂಬ ಅಭಿಪ್ರಾಯವನ್ನ ಅರ್ಥ ಮಾಡಿಕೊಳ್ಳಬೇಕು. ದೇಹಸ್ತು ಇತಿ ಸಂಬಂಧ ಎಂಬ ಮಾತನ್ನ ಬರೀತಾ ಇದ್ದಾರೆ ಅಂತ ತಿಳಿಸಿಕೊಡ್ತಾರೆ. ನಾಳೆ ಶನಿವಾರ, ನಾಳೆ ಒಂದು ದಿನ ತತ್ವಪ್ರಕಾಶಿಕ ಪಾಠ, ನಾಳೆ ಒಂದು ದಿನ ತತ್ವಪ್ರಕಾಶಿಕ ಪಾಠ ಆದಮೇಲೆ 1ನೇ ತಾರೀಕು 2ನೇ ತಾರೀಕಿನಿಂದ ವಿಜಯದಶಮಿವರೆಗೂ ರಜಾ, 5ನೇ ತಾರೀಕು ಮತ್ತೆ ನ್ಯಾಯಸುದಯ ಕಿಂಚಿತ್ ಪಾಠವನ್ನು ನೋಡೋಣ. ಮುಂದೆ ಮತ್ತೆ 6ನೇ ತಾರೀಕು ಏಕಾದಶಿ, ಏಕಾದಶಿಯಿಂದ ಬಹುಶಃ ಕಟ್ಟಿಯಾಚಾರ್ಯದ ಪಾಠ ಇರಲಿಕ್ಕಿಲ್ಲ. ಸುಮಾರು ಒಂದು 4-5 ದಿನಗಳ ಕಾಲ ಅವರು ಬದರಿಯಾತ್ರೆಗೆ ಹೊರಟಿದ್ದಾರೆ. ನಮ್ಮ ಪಾಠ ಪ್ರತಿನಿತ್ಯ ಆನ್ಲೈನಲ್ಲಿ ಮುಂದುವರಿಯುತ್ತದೆ ಅಂತ ತಿಳಿಸ್ತಾ ಇದೆ. ನಮ್ಮ ಪಾಠ ಸರಿಯಾಗಿ 4:30ಕ್ಕೆ ಸಾಯಂಕಾಲ ಆನ್ಲೈನಲ್ಲಿ ನಿಮಗೆ ಪ್ಲೇ ಆಗುತ್ತದೆ. ನಿನ್ನೆ ಮೊನ್ನೆ 3-4 ದಿನಗಳ ಹಿಂದೆ ಆದ ಸಮಸ್ಯೆ ಯಾವುದೂ ಆಗೋದಿಲ್ಲ. ಸರಿಯಾಗಿ 4:30ಗೆ ನಿಮಗೆ ಮನೆಯಲ್ಲಿ ಕುಳಿತುಕೊಂಡು ಅವಶ್ಯವಾಗಿ ನೀವು ಕೇಳಬಹುದು, ನೋಡಬಹುದು ಅಂತ ತಿಳಿಸ್ತಾ ಇದ್ದೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿಯತ್ ಪುಣ್ಯಂ ತದಾಪ್ನೋತು ಗುರುರ್ಮಮ. ಏನಾದರೂ ಪ್ರಶ್ನೆಗಳಿದ್ದರೆ ಅವಶ್ಯವಾಗಿ ಫೋನ್ ಮಾಡಿ ಕೇಳಿ.